ಸಾರ್ವಭೌಮನಿಗೆ ರಾಜಾಧಿರಾಜ ರಾಜಮರ್ಧಂಡ ದುರ್ಯೋಧನ ಚಕ್ರವರ್ತಿ ಗಾಂಧಾರಿ ಜ್ಯೇಷ್ಠ ಕುಮಾರ ಬಹುಬರಾಕ್ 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 भलरे मेरे बेसो जागे धरयोन भलरे भलरे बोलो साहस दी भलरे मेरे बे जगदी धीर धीर रोड गडगुडन नसे धीर धीर रोड गडगुडन नसे साल झरित साम्राज्ಯವನ್ನೆಲ್ಲ ಕಾಲಚರಿತ ಸಾಮ್ರಾಜ್ಯವನ್ನೆಲ್ಲ ಕರೆಯೊಳು ನಾ ಪರಿ ಪರಿ ಸುಖದಲ್ಲಿ ಬಾಳ್ವೆನೋ ಭಲರೆ ಮೆರವೆ ಸುಖದಿ ಕರೆಯೊಳ್ ಭಲರೆ ಭಲರೆ ಬಲು ಸಾಹಸದಿ ಭಲರೆ ಮೆರವೆ ಜಗದಿ ಭೀಷ್ಮ ದ್ರೋಣ ರವಿಸುತ್ತ ಕರ್ಣ ಭೀಷ್ಮಾಧೋಣ ರವಿಸುತ ಕರ್ಣ ಶಕುನಿದು ಸಾಸರ ಬೆಂಬಲ ನನಗಿದೆ ಶಕುನಿದು ಸಾಸರ ಬೆಂಬಲ ನನಗಿದೆ ಸಾರಿ ಸಾರಿ ಭುಜ ಬಲ ಪರಕ್ರಮ ಥೋರಿ ಸಾರಿ ಭುಜ ಬಲ ಪರಕ್ರಮ ತೋರಿ ಹಠ ಮಾಡಿ ಹರಿಗಳ ಬಲವನ್ನು ಮುರಿಗಿತ ಮೆರೆಯುವೆ ಹರಿಗಳ ಬಲವನ್ನು ಮುರಿಗಿತ ಮೆರೆಯುವೆ ಹರಿಗಳ ಬಲವನ್ನು ಮುರಿಯುತ್ತ ಮೆರೆಯುವೆ ಹರಿಗಳ ಬಲವನ್ನು ಮುರಿಯುತ್ತ ಮೆರೆಯುವೆ ಭಲರೆ ಮೆರವೆ ಸುಧಿ ದರಯೋಳ್ ಭಲರೆ ಭಲರೆ ಬಲು ಸಾಹಸದಿ ಭಲರೆ ಮೆರವೆ ಜಗದಿ ತಾತ ಪಿತಾಮಹ ಒಂದು ವೃತ್ತಾಂತವಾದ ವಿಚಿತ್ರವನ್ನು ಕೇಳಿದಿರ ಪಾಂಡವರು ಕಾಡಿನಲ್ಲಿ ವನವಾಸವನ್ನು ಮಾಡುತ್ತಿದ್ದ ಆ ಪಾಂಡವರು ನಾಚಿಕೆ ಇಲ್ಲದೆ ಪುನಃ ಅರ್ಧ ರಾಜ್ಯವನ್ನು ಕೇಳಿದರಂತೆ ಛೇ ಅವರಿಗೆ ನಾಚಿಕೆ ಇಲ್ಲವೇ ತಾತ ಶಿವಧನ ಪಾಂಡವರ ಮೇಲೆ ಅಷ್ಟು ಹಠವನ್ನು ಎತ್ತಿಗೆ ಶಿವಧನ ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ರಾಜ್ಯವನ್ನು ಕೊಡಕ್ಕೆ ಇಷ್ಟ ಇಲ್ಲದೆ ಹೋದರೆ ಇರದುವೇ ಸಿದ್ಧಾಗುವುದಲ್ಲ ಶಿವಧನ ಇದು ತಾತ ನನ್ನ ಬಳಿ 11 ಅಕ್ಷೌಹಿಣಿ ಸೈನ್ಯ ಇರುವುದು ಅದರ ಹಿಡಿತಕ್ಕೆ ಸಿಕ್ಕಿದರೆ ಅವನೇ ಕಾಲಿಗೆ ಸಿಕ್ಕಿ ಮದಿಸಿದ ಬಾಳೆಹಣ್ಣಿನಂತೆ ನಾಜ್ಜು ಗುಜ್ಜಾಗಿ ಹೋಗುವರು ಶಿವಧನ ವಿದುರ ವಿಚಾರದಲ್ಲಿ ಇಂದು ಶ್ರೀಕೃಷ್ಣ ಪರಮಾತ್ಮನು ಬರುವಂತೆ ತಿಳಿಸಿದರು ವಿದುರ ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ರಾಜ್ಯದ ವಿಚಾರವನ್ನು ದಾಸಿಪುತ್ರನಾದ ನಿನ್ನಿಂದ ನಾನು ಕೇಳಿ ತಿಳಿದುಕೊಳ್ಳಬೇಕೆ ಸಾಕು ಬಾಯಿ ಮುಚ್ಚು ಶಿವಧನ ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಬರುತ್ತಿರೋನಲ್ಲದೆ ನಿನ್ನಲ್ಲಿ ಯಾಚನೆಗೋಸ್ಕರ ಬರುತ್ತಿಲ್ಲ ವಿದುರ ಏನು ಹೇಳಿದೆ ವಿದುರ ಪಾಂಡವರಿಗೆ ರಾಜ್ಯವು ಕೊಡುವ ವಿಚಾರವನ್ನು ದಾಸಿಪುತ್ರನಾದ ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೆ ಸಾಕು ಬಾಯಿ ಮುಚ್ಚು ಶಿವಧನ ಬಲವಂತನಾದ ನಿನಗೆ ನ್ಯಾಯವು ಅಧೀನವೇ ಅಥವಾ ನ್ಯಾಯಕ್ಕೆ ಸರ್ವರು ಅಧೀನರು ರೋಗಿಗೆ ಅಪದ್ಯವು ರುಚಿಸುವಂತೆ ಪದ್ಯವು ಹಿಂದೆಂದಿಗೂ ರುಚಿಸುವುದಿಲ್ಲ ನಿನಗೆ ಮರಣವು ಸನ್ನಿಹಿತವಾದರಿಂದಲೇ ನಿನ್ನ ಬುದ್ಧಿ ಈ ರೀತಿ ವಿಕಲ್ಪವಾಗಿದೆ ಯಾರು ದಾಸಿಪುತ್ರ ವಿದುರ ನಡೆಯಲಿ ವಿದುರ ನಡೆಯಲಿ ನಿನ್ನ ಹರಣವು ಹೌದು ಶಿವಧನ ವಿದುರ ಸಹೋದರ ದುಶ್ಯಾಸನ ಈ ವಿದುರನು ಹಿರಿಯವನು ಪೂಜ್ಯನು ಎಂದು ಸುಮ್ಮನಿದ ಮಾತಕ್ಕೆ ಮಿತಿಮೀರಿ ಮಾತಾಡುತ್ತಿರುವ ಈ ವಿದುರನನ್ನು ಈ ಕೂಡಲೇ ಈ ಸಭೆಯನ್ನು ಬಿಟ್ಟು ಆಚೆಗೆ ಹೊರಡಿಸು
ವಿದುರ, ಅಣ್ಣನ ಆಜ್ಞೆಯನ್ನು ಮೀರಿದ ನೀನು ಈ ಸಭೆಯಿಂದ ಬಿಟ್ಟು ಮೊದಲು ತೊಲಗನೆ. ಏಡಿ ಪಾಂಡವರು ಕೂಡಿ ಬಾಳುವುದು ಬೇಡ ಬೇಡವೋ ಬೇಸರವೋ? ಏಡಿ ಪಾಂಡವರು ಕೂಡಿ ಬಾಳುವುದು ಬೇಡ ಬೇಡವೋ ಬೇಸರವೋ? ಹಾಡು ತೊರೆಯಲಿ ಕಾಡಿಗೋಗಲಿ ಹಾಡು ತೊರೆಯಲಿ ಕಾಡಿಗೋಗಲಿ ಕೊಡಕ್ಕಾಗದು ರಾಜ್ಯವ ಕೊಡಕ್ಕಾಗದು ರಾಜ್ಯವ ಕೊಡಕ್ಕಾಗದು ರಾಜ್ಯವ. ಏ ವಿದುರ, ಅಣ್ಣನ ಆಜ್ಞೆಯನ್ನು ಮೀರಿದ ನೀನು ಈ ಸಭೆಯನ್ನು ಬಿಟ್ಟು ಮೊದಲು ತೊಲಗು. ಸುಯೋಧನ, ವಿದುರ, ನನ್ನನ್ನು ಸಭೆಯಿಂದ ಆಚೆಗೆ ತಲ್ಲಿಸುವಷ್ಟು ಸಾಮರ್ಥ್ಯ ಉಂಟಾಯಿತೆ. ಅವಿವೇಕಿ, ನೀನು ಅಯೋಗ್ಯನಾದರೂ ನನಗೆ ತಿಳಿದಿರುವ ನ್ಯಾಯ ನೀತಿಗಳನ್ನು ಹೇಳುವೆ ಕೇಳು. ಪಾಪಿ, ಜಗದ್ದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮನನ್ನು ಜರ್ದಿಯಲ್ಲ, ಎಂದಾದರೂ ನಿನ್ನ ದುರ್ಬುದ್ಧಿಯನ್ನು ಸರಿಪಡಿಸಿಕೊಳ್ಳುವೆಯೋ ಎಂದು ತಿಳಿದಿದ್ದರು. ಆದರೆ ನೀನು ಸರಿ ಹೋಗಲಿಲ್ಲ. ನಿನ್ನ ವಿಧಿಯಂತೆ ಆಗಲಿ. ಸರಿ, ಈ ವಿಚಾರವನ್ನು ಆ ನಿಮ್ಮ ಪಾಂಡವರಿಗೆ ಹೇಳುವುದು ತಾನೇ. ಮುಖ್ಯವಾಗಿ ಇಂದು ಕೃಷ್ಣನು ರಾಜಸಭೆಗೆ ಬರುವಂತೆ, ಕೃಷ್ಣನು ಸಭೆಗೆ ಬರುವ ಮೊದಲು ಎಲ್ಲರೂ ನಿಮ್ಮ ಅಭಿಪ್ರಾಯಗಳನ್ನು ಒಮ್ಮೆ ತಿಳಿಸಿಬಿಡಿ. ನಲ್ಲಯ ಮಾತನು ಆಲಿಸಿ ಹೇಳಿರೆ, ನಲ್ಲಯ ಮಾತನು ಆಲಿಸಿ ಹೇಳಿರೆ, ಕೌರವ ಪಾಂಡರ ದೇಶವ ಅಣಗಲಿ, ಕೌರವ ಪಾಂಡರ ದೇಶವ ಅಣಗಲಿ. ಹೇಳಿ ದುಡುಕುತನ ದುಡುಕುತನ ದುಡುಕುತನ. ಸುಯೋಧನ, ಸುಖ ಸಂಪತ್ತು ಎಂದಕ್ಕೂ ಶಾಶ್ವತವಾಗಿದ್ದಲ್ಲ. ರಾಜ್ಯವನ್ನು ನೀನೇ ಅನುಭವಿಸು. ಆ ಪಾಂಡವರಿಗೆ ನಿನಗೆ ಇಷ್ಟ ಬಂದಷ್ಟು ಭೂಮಿಯನ್ನು ಕೊಡು. ಇದೇ ನನ್ನ ಅಭಿಮತ. ದುರ್ಯೋಧನ, ಪಾಂಡವರು ನಿನ್ನ ಅಣ್ಣ ತಮ್ಮಂದರಲ್ಲವೇ? ಅವರಿಗೆ ಹರಿದ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು. ದುರ್ಯೋಧನ, ಕೃಷ್ಣನ ಮಾತಿಗೆ ಮರುಳಾಗಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ದೇ ಆದರೆ ಭೀಮನ ಹಮ್ಮು, ದ್ರೌಪದಿಯ ದರ್ಪ, ಅರ್ಜುನನ ಅಟ್ಟಹಾಸ ಮಿತಿಮೀರಿ ಹೋಗುವುದು. ಪಾಂಡವರಿಗೆ ಆಶ್ರಯವನ್ನು ಕೊಡುವುದು ಒಂದೇ, ಕೆರಳಿದ ಸರ್ಪವು ಕೊರಳಿಗೆ ಸುತ್ತುಕೊಡುವಂತೆ. ಯೋಚಿಸಿ ನೋಡು ದುರ್ಯೋಧನ. ಭಲೇ ಮಾವ ಭಲೇ, ನೀನು ಶಕುನಿಯ ಮಾತ್ರವಲ್ಲ, ಸಮಯ ಸಂಜೀವಿನಿ. ಪಿತಾಮಹರೇ ಕ್ಷಮಿಸಿರಿ. ಹಿತಚಿಂತಕರಾದ ನಿಮ್ಮ ಉಪದೇಶಗಳು ಎಂದಿಗೂ ನನ್ನ ನಿರ್ಧಾರವನ್ನು ಎಂದಿಗೂ ಪಲ್ಲಟ ಮಾಡಲಾಗದು. ಅಗ್ನಿಕಣವು ಅಲ್ಪವಾದರೂ ಈ ಸುವಿಕ್ಷಲವಾದ ಸಾಮ್ರಾಜ್ಯವನ್ನು ದಹಿಸಬಲ್ಲೆಂಬ ಭೀಕರ ನೆನಪು ನಿಮಗಿರಲಿ. ವಿದುರ ಮಹಾಶಯ ಚಿಕ್ಕಪ್ಪ, ನನ್ನ ಮನೆಯ ಹನ್ನದಗಳದಿಂದ ಬೆಳೆದ ನಿನ್ನ ನಾಲಿಗೆಯು ನನ್ನ ಎದುರಲ್ಲಿ ನನ್ನ ವೈರಿಗಳಾದ ಬಡ ಪಾಂಡವರನ್ನು ಹೊಗಳುವಂತಾಯಿತಲ್ಲ. ರಾಯಭಾರಿಯಾಗಿ ಬರುತ್ತಿರುವ ಗೋಪಾಲನನ್ನು ರಾಜಪರಿವಾರ ಸಮೇತವಾಗಿ ಬರು ಮಾಡಿಕೊಳ್ಳಬೇಕಿಂತೆ. ಆದರೂ ತನ್ನ ಹುಟ್ಟುಗುಣಿಸಲು ಹೊರತಾಗಿ ಕುಲಗೇಡಿಯು ದಾಸಿಪುತ್ರನಾದ ನಿನ್ನ ಮನೆಯ ತಂಗಳು ಅನ್ನಕ್ಕೆ ಆಶಿಸಿದನಲ್ಲ, ಆ ಗೊಲ್ಲ ಅವನಿಗೆ ಹೇಳಿಕೋ. ಈ ನಿನ್ನ ಉಪದೇಶವನ್ನಲ್ಲ, ಅದು ನನಗಲ್ಲ. ಹೇ ಚಂಡಾಲ, ಅಂಧರಾಜನ ಪ್ರೀತಿಗೆ ಪಾತ್ರರಾಗಿ ನಿನ್ನ ಅನೇಕ ತಪ್ಪುಗಳನ್ನು ಕ್ಷಮಿಸಿದನು. ನಾನೇನೋ ದಾಸಿಪುತ್ರನ ನಿಜ. ಪರಮ ಪೂಜ್ಯರು ಸಾತ್ವಿಕವಂತರು ನಿನ್ನ ದುರ್ನಡತೆಗಳ ಸಲುವಾಗಿ ಮೌನವಾಗಿ ಕುಳಿತಿರಬೇಕಾಯ್ತು. ಕೇಳು. ವರಭೀಮನ ಘನ ಸಾಹಸ ಲೋಕ ಭೀಕರ ಶಪಥ ಗೈದ ತಡೆದು ಕಾಯುವ ಈದನವ ಮುರಿದು ಬಿಡುವೆನು ನೀಚ. ಸುಯೋಧನ, ನೀವು ದ್ರೌಪದಿಗೆ ವಸ್ತ್ರಾಭರಣ ಮಾಡಿದಾಗ ಭೀಮನ ಪ್ರತಿಷ್ಠೆಯಂತೆ ಅವನ ಗದೆಯಿಂದ ನಿನ್ನ ತೊಡೆಯನ್ನು ಮುರಿಯುವುದಾಗಿ ಪ್ರತಿಜ್ಞೆ ಮಾಡಿರೋನು. ಅದನ್ನು ತಡೆಯೆತ್ತಿಸಿದ ಈ ಬಿಲ್ಲಿನ ಶಕ್ತಿಯು ಇಂದಿಗೆ ಸಮಾಪ್ತಿ. ದುರ್ಯೋಧನ, ಪ್ರಮಾದವಾಯಿತು. ಪೂಜ್ಯನಾದ ವಿದುರನನ್ನು ಅಪಹಾಸ್ಯಕ್ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡೆಯಲ್ಲ. ಈತನು ಧನುರ್ಧಾರಿಯಾಗಿ ನಿನ್ನ ಬೆಂಬಲಕ್ಕೆ ನಿಂತಿದ್ದರೆ ಈ 3 ಲೋಕದಲ್ಲಿ ಯಾರು ತಾನೇ ಆತನನ್ನು ಜಯಿಸಿದ್ದರು? ಎಂತಹ ಪ್ರಮಾದವಾಯಿತು. ವಿದುರ,
ಈ ವಿದರನ ಗುಡ್ಡು ಬೆದರಿಗೆ ನೀನು ಸಹ ಬೆದರುವೆಯಾ? ಅಥವಾ ಈ ವಿದರನು ಎಂದು ತಾನೇ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರುವನು, ಅಥವಾ ಇವನು ಬಿಲ್ಲಿನಿಂದ ನಮಗೆ ಏನು ಆಗಬೇಕಂತಾನೇ ಇದೆ? ಹೇಳಿದನು ಕೇಳು. ದುರದೋಳ್ ಪಾರ್ಥನ ಶಿರಭಂ ಕಣ್ಣ ದುರದೋಳ್ ಪಾರ್ಥನ ಶಿರಭಂ ಧರೆಗೆ ಉರುಳಿ ಬೆರೆನತೆ ಶಪಥವಂ ನಿಂತೋ ಕಣ್ಣ ಮಹೇಶ್ವರ ಕುವರನ ಮೆಚ್ಚಿಸಿ ಮಹೇಶ್ವರ ಕುವರನ ಮೆಚ್ಚಿದೆ ವರಶಾಪವರಿದ ನಿಕ್ಷಣ ನಿನಗೆ ಸಮರಾರಿಹರೇ ಕರ್ಣ ಕರ್ಣ, ಈ ವಿದರನ ಗುಡ್ಡು ಬೆದರಿಕೆ ನೀನು ಸಹ ಬೆದರುವೆಯಾ? ಸುಮ್ಮನಿರುವಿರಿಗೆ ಸಿರಿ, ಸುಮ್ಮನಿರು. ಈಗ ಎಲ್ಲರೂ ಕೇಳಿರಿ. ದೂತನಾಗಿ ಬರುವ ಕೃಷ್ಣನಿಗೆ ಯಾರಾದರೂ ಎದ್ದು ನಿಂತು ಈ ಸಭೆಯಲ್ಲಿ ನಮಸ್ಕರಿಸಿದೆ ಆದರೆ ಈ ಕೂಡಲೇ ಈ ಸಭೆಯನ್ನು ಬಿಟ್ಟು ಆಚೆಗೆ ಹೊರಡಿಸಬೇಕಾಗಿತ್ತು. ಇದು ಈ ರಾಜನ ಆಜ್ಞೆ. ಸಹೋದರ ದುಶಾಸನ, ಎಲ್ಲಿ ನಮ್ಮ ಸೈನ್ಯದ ಅಧಿಕಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸಿರುವೆಯಾ? ಆ ಗೊಲ್ಲನ್ನು ಬಂದಾಗ ನಾನು ಅದನ್ನೇ ನೋಡ್ತಾ ಹೋದಿರುವೆನು. ತೆಗೆದುಕೊಂಡು ಸಿದ್ಧವಾಗಿದೆ. ಕೃಷ್ಣ ಪರಮಾತ್ಮಗೆ ಒಂದು ಸೇವೆ. ಉಭಯನಿಷ್ಠರಾಗಿ ಆಹಾ, ಭೀಷ್ಮ, ದ್ರೋಣ, ವಿದುರ ಎಲ್ಲರೂ ಎದ್ದು ನಿಂತು ನಮಸ್ಕರಿಸಿದರು. ದುರ್ಯೋಧನನು ಏನು ಅಹಂಕಾರದಿಂದ ಮೆರೆಯುತ್ತಿರುವನು? ಕಣ್ಣೆತ್ತಿಯೂ ಸಹ ನೋಡದೆ ಕುಳಿತಿರವನಲ್ಲ. ಇರಲಿ, ನನ್ನ ಪಾದದಿಂದ ಈ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ಬಂದು ನಮಸ್ಕರಿಸುವಂತೆ ಮಾಡುವೆನು. ಜಾಗೃತಳಾಗು ನನ್ನ ಯೋಗ ಮಾಯೆ. ದುರ್ಯೋಧನ, ಕೌರವೇಶ್ವರ, ಚಕ್ರವರ್ತಿಯಾದ ನೀನು ನನ್ನ ಪಾದಗಳನ್ನು ಇಡುವುದೇ, ಅದು ಈ ತುಂಬಿದ ರಾಜಸಭೆಯಲ್ಲಿ? ಕೃಷ್ಣ, ದೂತನಾಗಿ ಬಂದಿರೋ ನಿನ್ನಲ್ಲಿ ದೂತತ್ವ ಲಕ್ಷಣಗಳು ಇದೆಯೋ ಇಲ್ಲವೋ ಎಂದು ಪರೀಕ್ಷೆ ಮಾಡಿದೆವು ಅಷ್ಟೇ. ಆದರೆ ನಮಸ್ಕರಿಸಿದ್ದು ನಿನಗಲ್ಲ. ಆಗೊಂದು ವೇಳೆ ನಾನು ನಿನಗೆ ನಮಸ್ಕರಿಸಿದ್ದೆ ಆದರೆ ಅದು ನಿನಗಲ್ಲ, ಈ ಭೂಮಾತೆಯಿಂದಲೇ ಬಂದಿದ್ದಾಯಿತು. ಪೀಠವು ಸಿದ್ಧವಾಗಿದೆ. ಸಹೋದರ ದುಶಾಸನ, ಕೃಷ್ಣನಿಗೆ ನರ್ತನವೆಂದರೆ ಬಹಳ ಇಷ್ಟ. ನಡೆಯಲಿ ನರ್ತನ. ಯಾರಲ್ಲಿ ಕೂಗಪ್ಪ? ಯಾರಲ್ಲಿ ಅರ್ಥಕ್ಕೆ ಬರಮಾಡಿ. ಬಲೆ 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 ಕರ್ಣ, ಬಲೆ ಸಕಲೆ ಬಲೆ ಬಲೆ ನಡೆಯಲಿ ನರ್ತನ. ಕರುನಾಡು ಕುರುಭೂಪ ರಾಜೇಶ್ವರ, ಕರುನಾಡು ಕುರುಭೂಪ ಕೌರವೇಶ್ವರ, ಕರುನಾಡು ಕುರುಭೂಪ ರಾಜೇಶ್ವರ, ಕುರುವಂಶ ಕುರುದೀಪ ಕುಲೇಶ್ವರ ಧೀರ, ಕರುನಾಡು ಕುರುಭೂ ರಾಜೇಶ್ವರ. ಭಲೆ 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 ರಿಭು ಭಯಂಕರ, ಭಲೆ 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 ರಿಭು ಭಯಂಕರ ರೂಪ ಮನೋಹರ, ರಿಭು ಭಯಂಕರ ರೂಪ ಮನೋಹರ, ಕನ್ನಡ ಕುವತಿಲಕ ಸಾಮ್ರಾಜ್ಯ ಕುವರ, ಕನ್ನಡ ಕುವತಿಲಕ ಸಾಮ್ರಾಜ್ಯ ಕುವರ, ಕರುನಾಡು ಕುರುಭೂ ಕೌರವೇಶ್ವರ, ಕುರುವಂಶ ಕುರುದೀಪ ಮಕುಟೇಶ್ವರ ಧೀರ, ಕರುನಾಡು ಕುರುಭೂಪ ರಾಜೇಶ್ವರ.
ನೀಲವರ್ಣಧಾರಿ ಮಾನಸ ಮನೋವಿಹಾರಿ ಮೋಹನ ಮುರಳಿ ವಿಹಾರಿ ವಿಹಾರಿ ಕೃಷ್ಣ ಎಷ್ಟೇ ಆದರೂ ಗೊಲ್ಲ, ಕೇವಲ ನರ್ತಿಗೆಯನ್ನು ಪಾಲಿಸುವುದೇ? ಎಷ್ಟೇ ಆದರೂ ಗೊಲ್ಲ, ಗೊಲ್ಲ ಬುದ್ಧಿ ಎಲ್ಲಿತಾನೆ ಓದಿತ್ತು ಕೃಷ್ಣ, ಎಲ್ಲಿತಾನೆ ಓದಿತ್ತು. ಅದು ಹಾಗಿರಲಿ, ಈಗ ನೀನು ಬಂದು ಸಮಾಚಾರವನ್ನು ತಿಳಿಸಬಹುದು. ಕರುನಾಡು ಕುರುಭೂಪ ಕೌರವೇಶ್ವರ ಕುರುವಂಶ ಕುರುದೀಪ ಮಗುಡೇಶ್ವರಾದಿ ಕರುನಾಡು ಕುರುಭೂಪ ಕೌರವೇಶ್ವರ. ಭಲೆ ಭಲೆ ಬಲೆ ಬಲೆ ಎಳೆ ಎತ್ತನ ಬಲ್ಲೆ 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 ನಡೆ ರೇಖಾಜ ಭಲೆ ಕೃಷ್ಣ ಕೇವಲ ನರ್ತಿಗೆಯನ್ನು ಹಿಂಬಾಲಿಸುವುದೇ? ಎಷ್ಟೇ ಆದರೂ ಗೊಲ್ಲ, ಗೊಲ್ಲ ಬುದ್ಧಿ ಎಲ್ಲಿತಾನೆ ಓದಿತು ಕೃಷ್ಣ, ಎಲ್ಲಿತಾನೆ ಓದಿತು. ಅದು ಹಾಗಿರಲಿ, ಈಗ ನೀನು ಬಂದು ಸಮಾಚಾರವನ್ನು ತಿಳಿಸಬಹುದು. ಓಹೋ, ಮೇರೆಮೇರಿತು ಪೂಜ್ಯರಾದ ಆಚಾರ್ಯರೇ, ಕುರುರುದ್ರರೇ, ಕೌರವ ಪಕ್ಷದವರೇ, ನಾನೀಗ ಪಾಂಡವರ ರಾಯಭಾರಿಯಾಗಿ ಬಂದಿದ್ದೇನೆ. ತಮ್ಮನ ಮಕ್ಕಳು ಸಮಭಾಗವ ಕೇಳಲು ದೂತನಾಗಿ ಕಳಿಸಿದರು, ಸಲಿ ಮಾಡಲು ತನಯರ ಪ್ರಾರ್ಥನೆ ಆಲಿಸಿದೆಯೋ, ತನಿಯ ಕಾರ್ಯವೇನಿದೆ ಎಂದು ಪ್ರಸಂಗಿಸಿದೆಯೋ, ಈ ನಿನ್ನ ಅಭಿಷ್ಟವನ್ನು ತಿಳಿಸು ಗುರುನಾಥ. ಗುರುವೀರರೇ, ಸಭಾಮನುಜರೇ, ನೀವು ವಿಧಿಸಿದ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಪಾಂಡವರು ಮುಗಿಸಿ ಹಸ್ತಿನಾವತಿಗೆ ಹಿಂದಿರುಗಿರುವುದು ಸತ್ಯವೇ ಸರಿ. ಸರ್ವಜ್ಞಾನದ ನಿಮಗೆ ಹೆಚ್ಚಾಗಿ ಹೇಳುವ ಅಗತ್ಯವಿಲ್ಲ. ನಿಮ್ಮ ಸಂದೇಹವೊಡನೆ ನನ್ನೊಂದು ಪುಟ್ಟ ಸಂದೇಹವನ್ನು ಸೇರಿಸುವೆನು. ವಿಚಾರ ಅವಿಚಾರಗಳು ನೀವೇ ನಿರ್ಣಯಿಸಲ್ಪಡಬೇಕಾಗಿದೆ. ಸುಯೋಧನ, ಸುಯೋಧನ, ಯಾರು? ದಾಸಿಪುತ್ರ ವಿದುರ. ನಡೆಯಲಿ ವಿದುರ, ನಡೆಯಲಿ, ನಿನ್ನ ಹರಣೋದರು. ಸುಯೋಧನ, ನನ್ನ ರೋದನೆವು ನಿನಗೆ ಅರಣ್ಯದ ರೋದನೆವೇ ಸರಿ. ನಿನ್ನಂಥವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದರು. ಆದರೆ ಏನು ಮಾಡಲಿ, ಕೆಡುವವರನ್ನು ನೋಡಿದಾಗ ಸದುಪದೇಶ ಮಾಡುವುದು ವಿವೇಕಿಗಳ ಕರ್ತವ್ಯ. ನಾನೀಗ ಸುಮ್ಮನಿದರೆ ದೋಷ ಸಂಭವಿಸುವುದು ಕುಮಾರ. ನೀನೀಗ ಯೌವನ ಮತದಿಂದ ಗರ್ಭಿತನಾಗಿರುವೆ, ರಾಜ್ಯದ ಮತದಿಂದ ನಿನ್ನ ಕಿವಿಗಳು ಮುಚ್ಚಿ ಹೋಗಿವೆ. ಹೀಗಿರುವಲ್ಲಿ ನನ್ನ ಹಿತೋಪದೇಶಗಳನ್ನು ನೀನು ಕೇಳುವುದಿಲ್ಲ. ಆದರೂ ಹೇಳುವೆ. ನಿಮ್ಮ ತಂದೆ ಪಿತಾಮಹ ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು ಮತ್ತು ಶ್ರೀಕೃಷ್ಣ ಪರಮಾತ್ಮರು ಇವರು ಹೇಳುವುದಕ್ಕಿಂತ ನಾನೇನು ಹೆಚ್ಚಾಗಿ ಹೇಳಲಾರೆ. ಆದರೆ ಒಂದು ಮಾತು, ಇಂದು ಸಂಧಿಗೆ ಸುಸ್ಮಯ, ಹಠದಿಂದ ಅದನ್ನು ಕಳೆದುಕೊಳ್ಳಬೇಡ. ಸುಖ ಸಂಪತ್ತುಗಳು ಯಾವುದು ಶಾಶ್ವತವಲ್ಲ. ರಾಜ್ಯವೆಲ್ಲವನ್ನು ನೀನೇ ಅನುಭವಿಸು. ನಿನಗೆ ಇಚ್ಛೆ ಇದ್ದಷ್ಟಾದರೂ ಭೂಮಿಯನ್ನು ಪಾಂಡವರಿಗೆ ಕೊಡು. ಇದು ನನ್ನ ಅಭಿಪ್ರಾಯ. ವಿದುರ, ಈ ನೀತಿಯನ್ನು ಆ ನಿಮ್ಮ ಪಾಂಡವರಿಗೆ ಹೇಳುವುದು ತಾನೇ. ನನಗಾಗಲಿ ನಮ್ಮ ತಂದೆಗಾಗಲಿ ನಮ್ಮ ಒಬ್ಬರಲ್ಲಿ ಮಾತ್ರವೇ ದೋಷವು ಕಂಡು ಬಂದಿದೆ. ಆ ನಿಮ್ಮ ಪಾಂಡವರು ನಿರ್ದೋಷಕರಲ್ಲವೇ? ಕೃಷ್ಣ,
ಈ ನಿಮ್ಮ ಮರದ ಮಾತುಗಳಿಗೆ ಒಳಂಬಡುವ ಬುದ್ಧಿಹೀನನು ಮಾತ್ರ ನಾನಲ್ಲ. ಇದು ಶುದ್ಧ ಛತ್ರಿಯನ ರಕ್ತ. ಸ್ವಾಭಿಮಾನದ ಕೊಳಗೊಂದಿರಲ್ಲ ಕೃಷ್ಣ, ಕೊಳಗೊಂದಿರಲ್ಲ. ಶಾಂತಿಯೇ ಲೋಕದೊಳು, ಧರ್ಮವೇ ಯುವ ಮಾರ್ಗ, ಸಂಖ್ಯವೇ ಜಯವೆಂದು ಸಾರುತ್ತಿದೆ ಜಗವೋ, ಮರ್ಮವೇದವನಿ ಮರೆತು ಪಾಂಡವರಿಗೆ ಅರ್ಧ ರಾಜ್ಯವಂಗೈದು ಸುಖದಿಂದ ಬಾಳೆ ಸುಯೋಧನ ಸುಯೋಧನ ಸುಯೋಧನ. ಸುಯೋಧನ, ಉಪೇಕ್ಷೆ, ಪಕ್ಷಪಾತ, ಆತುರ ಮುಂತಾದ ಭಾವನೆಯೆಲ್ಲ ತ್ಯಜಿಸಿ ತೀರ್ಪು ಕೊಡಬೇಕಾಗಿದೆ. ಈ ಸಂಧಿ ಆಗದಿದ್ದರೆ ಮುಂದೆ ಆಗುವ ಅನತ್ಯ ಕಾರ್ಯಗಳಿಗೆ ನೀವೇ ಕಾರಣರಾಗುವಿರಿ. ಇಷ್ಟೊಂದು ಅಪಮಾನವೇ ಇದು ನಿನ್ನ ದುರಾಂಕಾರದ, ದುರಾಶಯದ, ದುಸ್ಸಾಹಸ, ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಫಲೆ ಫಲೆ ಬಹಳ ಚೆನ್ನಾಗಿ ಹೇಳಿದೆ ಕೃಷ್ಣ. ನಮ್ಮದೇನು ದುರಂಕಾರದ, ದುಸ್ಸಹವಾಸದ, ದುರಗ್ರಹದ, ದುರಾಭಿಮಾನದ, ದುರಾಸೆಯವೇ. ಭಲೆ ಭಲೆ ಬಹಳ ಚೆನ್ನಾಗಿ ಹೇಳಿದೆ. ನಿನ್ನ ಈಗ ಹೇಳಿದನು ಕೇಳು. ಈ ಕೌರವನ್ನು ಸದೇ ಪಡಬೇಕೆಂದು ಕಾದಿರನಲ್ಲವೇ ಆ ನಿಮ್ಮ ಪಾಂಡವರು, ಅದು ದುರಾಸೆಯ. ಲೋಕೈಕ ವೀರನಾದ ಕರ್ಣನನ್ನು ಒದಿಸಬೇಕೆಂದು ಕಾದಿರನಲ್ಲವೇ ಆ ನಿಮ್ಮ ಪಾರ್ಥ, ಅದು ದುರಾಭಿಮಾನ. ನಿನ್ನಂಥ ಕಪಟ ಸ್ನೇಹವನ್ನು ಬೆಳೆಸಿದಿರಲ್ಲವೇ ಆ ಪಾಂಡವರು, ಅದು ದುರಗ್ರಹ. ದುರ್ಯೋಧನ ದುಶ್ಯಾಸನನ್ನು ಪುಡಿಗೈದು ಈ ಭರತಖಂಡವನ್ನೆಲ್ಲ ಸಸ್ತಾಪಾರ್ಥದಿಂದ ಆಳಬೇಕೆಂದು ಕಾದಿರಲ್ಲವೇ ಆ ನಿಮ್ಮ ಪಾಂಡವರು, ಅದು ದುರಗ್ರಹ. ನಾವು ಸಾಮರ್ಥರು, ಜಯಶೀಲರು ಎಂದು ಹೆಮ್ಮೆ ಪಡ್ತಿರಲ್ಲವೇ ಆ ನಿಮ್ಮ ಪಾಂಡವರು, ಅದು ದುರಾಂಕಾರ. ಕೃಷ್ಣ, ನೀವು ಯಾರು ಎಷ್ಟು ಏನು ಹೇಳಿದರು, ಈ ದುರ್ಯೋಧನ ನಿರ್ಧಾರವನ್ನು ಚಲಿಸಲಾಗದು. ಸುಮ್ಮನೆ ಕಂಠಕೋಶನೆಯಿಂದ ಪ್ರಯೋಜನವಿಲ್ಲ. ಬಂದು ದಾರಿಯನ್ನು ಹಿಡಿದುಕೊಂಡು ಹೋದರೆ ಬಹಳ ಒಳ್ಳೆಯದು. ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿತು. ಈ ಕುರು ಸಹೋದರರ ಹೃದಯದಲ್ಲಿ ಪ್ರಜ್ಞಾನಿಸುತ್ತಿರುವ ಕೋಪದ ಜ್ವಾಲೆಯು ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ಇನ್ನು ನೀನು ಬಂದ ದಾರಿಯನ್ನು ಹಿಡಿದುಕೊಂಡು ಹೋಗುವುದೇ ಸರಿ. ದುರ್ಯೋಧನ, ಕೃಷ್ಣನ ಮಾತಿಗೆ ಮರಳಾಗಿ ಅರ್ಧ ರಾಜ್ಯವನ್ನು ಕೊಟ್ಟೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗುವೆ. ಎಚ್ಚರಿಕೆ. ಅವ್ವ ಕರ್ಣ, ಅರ್ಜುನನ ಮೇಲಿನ ವೈರಕ್ಕೆ ಈ ರೀತಿ ಮಾತನಾಡುವುದು ಸರಿಯೇ? ಇದು ನಿನ್ನ ಧರ್ಮವೇ ಕರ್ಣ? ಅತಿ ಕೋಪದ ಮುನುಸನ್ನೆ ಹರಿಯದ ಮಹಾಮಹಿಂಸಾತ್ಮಜರು ಅಜಾತ ಶತ್ರುವೇ ಮುಡಿದು ನಿಂತರು. ಸಾಗರಗಳೆಲ್ಲವೂ ಏಕವಾಗದಿಹವು. ಇಂಥ ಕರ್ಣರು ಸಹಸ್ರಾರು ಮಂದಿ ಸಾಟಿ ಆಗರ ಪಾಂಡವರಿಗೆ. ರಾಜ ಆದರೆ ಒಂದು ಮಾತು ಹೇಳಿದನು ಕೇಳು. ಈ ನಿನ್ನ ಗುರು ಹಿರಿಯರು ಬಂಧುಗಳನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಎಲ್ಲರನ್ನೂ ಬಲಿ ಕೊಡುವೆ ಏಕೆ ದುರ್ಯೋಧನ? ಇದರಲ್ಲಿ ನನ್ನ ತಪ್ಪೇನಿದೆ ಇದು ರಾಜ? ಪಾಂಡವರು ಜೂಜಾಡಿ ರಾಜ ಸಂಪತ್ತುಗಳನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯಪರಪರಾಗಿ ವನವಾಸವನ್ನು ಮಾಡಿದ್ದು ಹದಾನ್ಮಕರಿವೆ. ವಾಸುದೇವ ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನ ಸಲವರ್ತಾಗಿ ಮತ್ತಾರಿಂದಲೂ ಸಾಧ್ಯವಿಲ್ಲ. ಕೃಷ್ಣ, ಚಾತ ಧರ್ಮ ಇಹುದೇ ಆಯಡಿ ಪಾಂಡವರಲ್ಲಿ. ಕೃಷ್ಣ, ಚಾತ ಧರ್ಮ ಇಹುದೇ ಆಯಡಿ ಪಾಂಡವರಲ್ಲಿ. ರೂಢಿ ಅವರಂತಹ ಶ್ರೇಷ್ಠರೆನಿಪರೇ ಈ ಸಂಧಿಯ ಬಯಕೆ ಅರಿತು ನೀನಿದಲ್ಲವೋ? ಅರಿತು ನೀನಿದಲ್ಲವೋ?
ಭ್ರಾಂತಿ ಪೇಯ ಮುಕುಂದ ಕೃಷ್ಣ, ಪಾಂಡವರಿಗೆ ಭಿಕ್ಷಾಂತ ಹೇಗವಾದ ಜೀವನ, ಧರ್ಮ ಬೀರುಗಳಾದ ಈ ಪರವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನವು ನನ್ನಿಂದ ಆಗದು. ಅವರಿಗೆ ಭಿಕ್ಷಾಂತ ಹೇಗವಾದ ಜೀವನ, ಯುದ್ಧದ ಭಯವನ್ನು ತೋರಿಸಿವೆ ಆ ಮುನಿದರ ಮರಣಕ್ಕೆ ಹಂಜುವನು ನಾನಲ್ಲ. ಅದೇಕೆ ಈ ನನ್ನ ಬಾಹುಬಲಗಳಲ್ಲಿ ಬಲವಿಲ್ಲವೇ? ಕಾಮ ಮೋಕ್ಷ ಜೀವನದ ಏಕ ಮಾತ್ರ ಜಯ. ಯುದ್ಧದ ಸಲುವಾರ್ತಾಗಿ ಛತ್ರನು ಎಂದಿಗೂ ಭಯಪಡುವುದಿಲ್ಲ, ಭಯಪಡಲಾರ. ಭಾರತ ಭೂಮಿ ಕೃಷ್ಣ, ಭಾರತ ಭೂಮಿ ಜಯ ಸೇದು ರಾಜ ಸಮಾನ ಶೌರ್ಯ ಸಾಹಸೈಸುವ ಸಹೋದರ ನಿರಾಕರಿಸಿದಿರೇ. ಭಾರತ ಭೂಮಿ ಜಯ ಸೇದು ರಾಜ ಜಯ ಸೇದು ರಾಜ. ಕರೆದಿಗನೆ ಅನುಜಾತರ ಕರೆದಿಗನೆ ಅನುಜಾತರ ದರೆಯ ನಿಂತು ಜಾತಿ ಪಡೆ ಸುಸೆಯಾಗೋವೇರ. ದರೆಯ ನಿಂತು ಜಾತಿ ಪಡೆ ಸುಸೆಯಾಗೋವೇರ. ಭಾರತ ಭೂಮಿ ಜಯ ಸೇದು ರಾಜ ಸಮಾನ ಶೌರ್ಯ ಸಾಹಸ ನಿರಾಕರಿಸುವ ಸಹೋದರ ನಿರಾಕರಿಸಿದಿರೇ. ಭಾರತ ಭೂಮಿ ಜಯ ಸೇದು ರಾಜ ಜಯ ಸೇದು ರಾಜ. ಸೈರಣ್ಯ ತಾಳೆ ಸುಯೋಧನ ವೈರವನೇ ನೀಗೆ ಸೈರಣ್ಯ ತಾಳೆ ಬಾಳೈ ಬಲ ಧರ್ಮ ನಿರುತ ಸುಗುಣ ಚರಿತ ಕರುಣ ಬರುತ ಪರಗುಣ ಇತನಿಗೆ ಪರೇ ದರೆಯ. ಬಾಳೈ ಬಲ ಧರ್ಮ ನಿರುತ ಸುಗುಣ ಚರಿತ ಕರುಣ ಬರುತ ಪರಗುಣ ಇತನಿಗೆ ಪರೇ ದರೆಯ. ಭಾರತ ಭೂಮಿ ಜಯ ಸೇದು ರಾಜ ಸಮಾನ ಶೌರ್ಯ ಸಾಹಸ ನಿರಾಕರಿಸುವ ಸಹೋದರ ನಿರಾಕರಿಸಿದಿರೇ. ಭಾರತ ಭೂಮಿ ಜಯ ಸೇದು ರಾಜ ಜಯ ಸೇದು ರಾಜ ಜಯ ಸೇದು ರಾಜ. ಸ್ಥಿರನಾಗು ದುರ್ಯೋಧನ, ನಿನ್ನ ಇಷ್ಟವು ಇದ್ದವಾದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಇದು ನಿನ್ನ ಯುದ್ಧವಲ್ಲ, ಭಯಂಕರವಾದ ಆತ್ಮಹತ್ಯೆ, ಪಾಪಾಶಯ. ಕುರುಕುಲ ಕರಂಕ ಸ್ವರೂಪನೇ, ನಿನ್ನ ಅಪರಾಧಗಳು ಅಗಣ್ಯ. ಕೃಷ್ಣ, ನಿಮ್ಮವರ ಪರಾಕ್ರಮವನ್ನು ಸ್ವಲ್ಪ ಮಟ್ಟಿಗೆ ಹೇಳಿದೆ, ಇನ್ನು ನಮ್ಮವರ ಪರಾಕ್ರಮವನ್ನು ಸ್ವಲ್ಪ ಮಟ್ಟಿಗೆ ಹೇಳಿ ವಿರುದ್ಧ ಹೇಳಿದೆಳೆದುಕೋ. ಅವನೀಥನಧೋಳ್ ನವಖಂಡ ಮಂಡಲಾಧೀಶ ಸುಯೋಧನ ಸಾರ್ವಭೌಮ. ಅಥಳ ವಿತಳ ಸುತಳ ಪಾತಾಳ ಥಳಾಥಳಗಳನ್ನೇ ಬೆದರಿಸಿ ತರಬಲ್ಲ ಈ ನನ್ನ ತಮ್ಮ ಸಹೋದರ ದುಶ್ಯಾಸನ. ಧನಸೂರನೆಂದೆನಸಿ ಧಾತ್ರಿಯಳು ಕೀರ್ತಿ ಪಡಿದಂಥವನೇ ಈ ಅಂಗರಾಜ. ಅನುಪಮ ಋತುಪಾಲ ಬ್ರಹ್ಮಚರ್ಯ ದೀಕ್ಷಾದಕ್ಷಣನಾದ ಈ ಗಂಗಾಸುತನಿರಲ್ ಕೃಷ್ಣ. ಅಖಿಲಸ್ಥ ಶಸ್ತ್ರ ವಿದ್ಯಾ ಪ್ರವೀಣ ದ್ರೋಣ ನಾಮಾಂಕಿತ ದುರಿತಾರನು. ಅನುಪಮ ಮೇಧಾವಿ ಶಕ್ತಿಶಾಲಿಯಾದ ಮಾವಚೆ ಕುನಿಹಿರಲ್. ಭಯಪಡುವುದೇ ತೀರರಾಜನ. ಕೃಷ್ಣ, ಯುದ್ಧದ ಭಯವನ್ನು ತೋರಿಸಿವೆ ಆ ಮುಳಿದರ ಮರಣಕ್ಕೆ ಹಂಜುವನು ನಾನಲ್ಲ. ಅದೇಕೆ ಈ ನನ್ನ ಬಾಹುಬಲಗಳಲ್ಲಿ ಬಲವಿಲ್ಲವೇ, ಅಥವಾ ಈ ನನ್ನ ವಜ್ರದಲ್ಲಿ ಛಲವಿಲ್ಲವೇ, ಅಥವಾ ಯುದ್ಧರಂಗದಲ್ಲಿ ನಿಂತು ಹೋರಾಡುವಂತಹ ಶಕ್ತಿ ಸಾಮರ್ಥ್ಯಗಳು ನಮ್ಮವರಲ್ಲಿ ಕಾಣುತ್ತಿಲ್ಲವೇ? ಕೃಷ್ಣ, ಹಿಂದೆ ಯುದ್ಧವನ್ನೇ ಘೋಷಿಸುವುದಾಗಿ ಆ ನಿನ್ನ ಬಡ ಪಾಂಡವರಿಗೆ ತಿಳಿಸಿಬಿಡು. ತೊಲಗು.
ಕಡೆಯ ಮಾತಿದು ಧಿರತ್ವದಲ್ಲಿನ ಕೊಡುವುದಿಲ್ಲವೋ ರಾಜ್ಯವ ಕೇಳು ಮುರಹರಿಯೇ ಹಠ ಮಾಡಿ ಗೆಲ್ಲದವರ ರಾಜ್ಯವ ಕೇಳು ಮುರಹರಿಯೇ ಹಠ ಮಾಡಿ ಗೆಲ್ಲದವರ ರಾಜ್ಯವ ಛಲವನ್ನು ಬಿಡದಲೆ ಕಡಿಗಲಿ ದರ್ಪದಿ ಛಲವನ್ನು ಬಿಡದಲೆ ಕಡಿಗಲಿ ದರ್ಪದಿ ಛಲವ ಜಯಿಸಿ ಜನ ಮುಡದೊಳು ನೆಲದೆ ಕೊಡುವುದಿಲ್ಲವೋ ರಾಜ್ಯವೋ ಕಡೆಯ ಮಾತಿದು ನಿರತ್ವದಲ್ಲಿ ಕೊಡುವುದಿಲ್ಲವೋ ರಾಜ್ಯವೋ ಕೃಷ್ಣ ಆ ಪಾಂಡು ನಂದನರು ಎನ್ನೊಳಗೆ ಇದ್ದವ ಐ ಕೃಷ್ಣ ಆ ಪಾಂಡು ನಂದನರು ಎನ್ನೊಳಗೆ ಇದ್ದವ ಮಡಿಗೆಲ್ಲಲ್ಲಿ ರಾಜ ತೀರ ತೊಲೆ ಇದ್ದ ಮಡಿಗೆಲ್ಲಲ್ಲಿ ರಾಜ ತೀರ ತೊಲೆ ಕೊಡುವುದಿಲ್ಲವೋ ರಾಜ್ಯವೋ ಕಡೆಯ ಮಾತಿದು ಧೀರತ್ವದಲ್ಲಿನ ಕೊಡುವುದಿಲ್ಲವೋ ರಾಜ್ಯವ ಕೃಷ್ಣ ಛಲದೊಡ್ಡು ಮಾಡುವೆನು ಇದ್ದ ಕಡಾಕಡೆ ಸತ್ತರೆ ಸಾಯುಜ್ಯ ಬದುಕಿದರೆ ವೀರ ಸಾಮ್ರಾಜ್ಯ ಅದಾಗದೆ ನಾನು ಛಲವನ್ನು ಬಿಡುವುದಿಲ್ಲ ನೆಲವನ್ನೇ ಕೊಡುವುದಿಲ್ಲ ಏಹೇ ಗೊಲ್ಲ ನೀನಿನ್ನು ಹೊರಡಬಹುದಲ್ಲ ಇದೇ ನನ್ನ ಕೊನೆಯ ಸಂದೇಶ ನಾವು ಸಮಯದಲ್ಲಿ ದೀಕ್ಷಕರು ಇನ್ನು ನಮಗೆ ಸಮಯವಿಲ್ಲ ದುರ್ಯೋಧನ ಸರ್ವಭೌಮನಿಗೆ ಪರಮಾತ್ಮ ಹಣವಾರ್ಥ ಆಯಿತು ವಾಸುದೇವ ನಿನ್ನನ್ನು ಬಂಧಿಸಲು ಆ ದುರಾತ್ಮರು ತಂತ್ರ ಹೊಂದಿರುವರು ದೇವ ವೇದ್ರ ನಾನು ದೂತನನ್ನು ಬಂಧಿಸುವುದು ರಾಜನೀತಿಗೆ ವಿರುದ್ಧ ನಾನಿಲ್ಲಿಂದ ಪಲಾಯನ ಮಾಡುವೆನು ಕಟ್ಟೆವು ಕತಿ ಬೇಡೈಸು ಯೋಧನ ಕತಿ ಬೇಡೈಸು ತೋರಿ ಗಂಟೆಗಳು ಅದೇ ಕಿಂತು ಮಧುರುವೆ ಅದೇ ಮಾತು ಮಗಳುವೆ ಐ ದುರ್ಯೋಧನ ಅದೇ ಕಿಂತು ಮಧುರುವೆ ಅದೇ ಮಾತು ಮಗಳುವೆ ಕುಲಹೀನ ಕುಲವ ಮರದಯ ಕುಲಗಳು ಕಡಿಯದೆ ಕದನದೊಳು ನಿನ್ನ ಮದವ ನಡೆಯುತ್ತ ಚತುರನೆ ಕೇಳ್ಮರುಳೆ ಸುಯೋಧನ ಚತುರನೆ ಕೇಳ್ಮರುಳೆ ಸುಯೋಧನ ಮಂದಮತಿಯಂತೆ ಮುಂದವ ನರಿಯದೆ ದುರ್ಯೋಧನ ಮಂದಮತಿಯಂತೆ ಮುಂದವ ನರಿಯದೆ ದುಂದುಗ ಬಾಪೊಡುವೆ ಸುಯೋಧನ ದುಂದುಗ ಬಾಪೊಡುವೆ ಸಾರು ನಾ ಸಹಿಬೆ ಇಲ್ಲಿ ಮೋಸ ಐ ಸಾರು ನಾ ಸಹಿಬೆ ಇಲ್ಲಿ ಮೋಸ ಸೈರಿಸಬಲ್ಲವರ್ಯಾರೋ ಸುಯೋಧನ ಸೈರಿಸಬಲ್ಲವರ್ಯಾರೋ ಪರಮಪುರುಷನ ಬಂದಿರನು ಹಡಿಹೋಳ್ ಹಡಿಯದೆ ಪರಮಪುರುಷನ ಬಂದಿರನು ಹಡಿಹೋಳ್ ಹಡಿಯದೆ ಕತಿ ಬೇಡೈಸು ಯೋಧನನೆ ತೋರಿ ಗಟ್ಟೆಗಳು ಸೈರಣೆ ಸಹೋದರ ಶಾಸನ ಶ್ರೀಕೃಷ್ಣನು ಅಗ್ಗದಿಂದ ಯಾರೋ ಕೃಷ್ಣ ಯಾರನ್ನು ಬಂಧಿಸಿರು ಅಂದಮತಿಗಳೇ ಲೋ ಕೃಷ್ಣ ನಿನ್ನ ಹುಟ್ಟಡಗಿಸುವವನ್ನ ಕಟ್ಟ ಕಡೆಯಾಗಿ ಇಟ್ಟುಕೊಂಡಿರುವ ಕೆಟ್ಟ ಕನಸುಗಳನ್ನು ಬಿಟ್ಟು ನೆಟ್ಟಕ್ಕೆ ಹೋಗಬಾರದೆ. ಇಲ್ಲ ಹೋದರೆ ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ದುಡುಕಿಗೆ ತಕ್ಕ ಬುದ್ಧಿಯನ್ನು ಕಲಿಸುತ್ತೇವೆ. ಯಾರನ್ನು ಬಂಧಿಸಿರು ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಿಂಬಿಸಲು ಹೆಚ್ಚಿಸುವೆಯಾ? ಇದು ನಿನ್ನಿಂದ ಎಂದಿಗೂ ಆಗತಕ್ಕದಲ್ಲ. ಬಂಧಿಸಿ
ಕರ್ಣ ಪರಮಾತ್ಮ, ಇದು ಬಿಚ್ಕೊಂತೀಯಾ? ಇದು ಆಗಬಹುದು ಪರಮಾತ್ಮ. ಪರಮಾತ್ಮ, ಮಹಾಮಹಿಮರಾದ ನೀವು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ತಂದೆ? ಕರ್ಣ, ಕುಲವೀನರಲ್ಲಿ ಕಂಡುಬರುವ ಗುಣಗಳು ನಿನ್ನಲ್ಲಿ ಕಾಣುವುದಿಲ್ಲ ಕರ್ಣ. ಪರಮಾತ್ಮ, ಈ ಪ್ರಪಂಚವೇ ನನ್ನನ್ನು ಸೂತನೆಂದು ಹೀನಕಲೆಂದು ಪರಿಯುತ್ತಿದ್ದಾರೆ. ಕರ್ಣ, ಚಂದ್ರಾಬ್ಜಿ ಕುಲವಂಶದ ಕರ್ಣ, ಚಂದ್ರಾಬ್ಜಿ ಕುಲವಂಶದ ಕರ್ಣ, ಕುಂತಿ ದೇವಿಗೆ ಹಿರಿಯವನೋ ಕರ್ಣ. ಪರಮಾತ್ಮ, ಬಾರೈ ವೀರನೇ ಪೇರು ಬಂಡವಾಳೋಳು ಕರ್ಣ. ಪರಮಾತ್ಮ, ಬಾರೈ ವೀರನೇ ಸೇರು ಬಂಡವಾಳೋಳು ರತ್ನ ಸಿಂಹಾಸನ ನಿನದಾಗಿರುವುದು ಕರ್ಣ. ಪರಮಾತ್ಮ, ರತ್ನ ಸಿಂಹಾಸನ ನಿನದಾಗಿ ಇರುವುದು ಚಂದ್ರಾಬ್ಜಿ ಕುಲವಂಶದ ಕರ್ಣ, ಕುಂತಿ ದೇವಿಗೆ ಹಿರಿಯವನು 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 ಕರ್ಣ. ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ, ಕುಂತಿದೇವಿಯೇ ನಿನ್ನ ತಾಯಿ, ಸೂರ್ಯನೇ ನಿನ್ನ ಜನಕ, ಪಾಂಡವರು ನಿನಗೆ ಸಹೋದರರಾಗಬೇಕು ಕರ್ಣ. ಪರಮಾತ್ಮ, ಕರ್ಣ, ನೀವು ಹಾಡುತ್ತಿರುವ ಮಾತುಗಳು ನನಗೆ ಆಶ್ಚರ್ಯವಾಗಿರುವುದು. ಇದು ಯುದ್ಧ ಕಾಲ. ಪಾಂಡವರ ಪಕ್ಷಪಾತಿಗಳು ನೀವು. ಅವರನ್ನು ಕಾಪಾಡುವುದಕ್ಕೋಸ್ಕರ ಈ ರೀತಿ ಮಾತನಾಡುವೆ ದೇವ. ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು. ಪರಮಾತ್ಮ ಹರೇ ಪಾವನ ನಾಮ, ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ, ಪಾಮರಾನೋಳು ಕೃಪಯತೋ ಹೃದಯಕ್ಕೆ ಸ್ವಾಮಿ, ಪಾಮರಾನೋಳು ಕೃಪಯತೋ ಹೃದಯಕ್ಕೆ ಸ್ವಾಮಿ. ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ, ಇಳೆಯಳೋ ಜನ್ಮವ ಅರಿಯದೆಯನ್ನೋ, ಇಳೆಯಳೋ ಜನ್ಮವ ಅರಿಯದೆಯನ್ನೋ, ದೇವ ದೇವಾನೇ ಭಕ್ತ ಬಾಂಧವನೇ ಸ್ವಾಮಿ, ದೇವ ದೇವಾನೇ ಭಕ್ತ ಬಾಂಧವನೇ ಸ್ವಾಮಿ. ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ, ಶ್ರೀರಮಣಮ್ಮ ಕಿಲ ಗುಣಗಣ, ಶ್ರೀರಮಣಮ್ಮ ಕಿಲ ಗುಣಗಣ, ವಾರಿಧಿ ಸೋಮಂ ಸಮಸ್ತ ಜಗದಾನಂದ. ವಾರಿಧಿ ಭವದಾತಿನಿ, ವಾರಿಧಿ ಭವದಾತಿನಿ, ಈ ದಾರುಣಿಯೋಳ್ ನಿಮಗೆ ನಾನ್ ಸಮನೆ, ಕುಲಹೀನನು ನಾ. ಪರಮಾತ್ಮ, ಕರ್ಣ, ಬಳ್ಳಲಿದ್ದೇನೈ ಸ್ವಾಮಿ,
ತರಳನ ಆದರಿಸಲು. ಪರಮಾತ್ಮ ಕರ್ಣ, ಬಳಲಿದ್ದೇನೆ ಸ್ವಾಮಿ ತರಳನ ಆದರಿಸಲು. ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ. ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ. ಲೋಲನೆ ಅತಿ ಪ್ರೇಮಾಧಿಕ ವಂದನೆ ಸ್ವಾಮಿ. ಲೋಲನೆ ಅತಿ ಪ್ರೇಮಾಧಿಕ ವಂದನೆ ಸ್ವಾಮಿ. ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ ಕರ್ಣ, ಇದು ನಿಜವೇ ತಂದೆ? ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು. ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನನ್ನು ನೋಡಿದಾಗಲೆಲ್ಲ, ನಿನ್ನ ತಾಯಿಯಾದ ಕುಂತಿದೇವಿಯು ಕನ್ನಿಕಾ ವಸ್ತ್ರದಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ 6 ಮಂತ್ರವನ್ನು ಜಪಿಸಿದಾಗ, ಮೊದಲನೇ ಮಂತ್ರವಾದ ಸೂರ್ಯ ಮಂತ್ರವನ್ನು ಜಪಿಸಿದಾಗ ನೀನು ಜನಿಸಿದೆ. ಬಾಲ್ಯದಲ್ಲಿಯೇ ನೀನು ಜನಿಸಿದ ಕಾರಣ ಆಕೆಯು ಲೋಕ ಅಪವಾದಕ್ಕೆದಿರಿ ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟರು. ಅನಂತರ ಸೂತರು ನಿನ್ನನ್ನು ಸಾಕಿ ಸಲಹಿದರು. ಈಗಲೂ ನನ್ನ ಸಂಗಡ ಬಾ. ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಕೆಡವಿ ಓರ್ವನೇ ಎನ್ನಿಸಿಕೊಳ್ಳುತ್ತಾ ರತ್ನ ಖಚಿತವಾದ ಸಿಂಹಾಸನವನ್ನು ಏರಿ ರಾಜ್ಯಭಾರ ಮಾಡುವಂತೆ. ಮುಂದೆ ನೋಡು. ಮಾತನು ಪ್ರೇಮವೇ ಆಲಿಸುವೇರ. ಮಾತನು ಪ್ರೇಮವೇ ಆಲಿಸುವೇರ. ಸುರಾಜೆ ರಾಜರದ ರಾಜರಣರ ಪೊರೆವನೆ. ಸುರಾಜೆ ರಾಜರದ ರಾಜರಣರ ಪೊರೆವನೆ. ಮಾತನು ಪ್ರೇಮವೇ ಆಲಿಸುವೀರ ವೀರ. ದಾನಸೂರ ದಾಂಗಿತ ಬಿರುದ. ಕರ್ಣ, ದಾನಶೂರ ದಾಂಗಿತ ಬಿರುದ. ನಿಜವರ ಗುಣಶೀಲ ಪರಮವಿತ ಪ್ರೇಮೆ. ನಿಜವರ ಗುಣಶೀಲ ಪರಮವಿತ ಪ್ರೇಮೆ. ಸುಕೃತಗಾಮೆ ದಾನಿಷ್ಠಾಮೆ. ಕರ್ಣ, ಪರಮಾತ್ಮ ಸುಕೃತಗಾಮೆ ದಾನಿಷ್ಠಾಮೆ. ಪ್ರೇಮದೆ ಆಲಿಸುವೀರ. ಸುರಾಜೆ ರಾಜರದ ರಾಜರಣರ ಪೊರೆವನೆ. ಸುರಾಜೆ ರಾಜರದ ರಾಜರಣರ ಪೊರೆವನೆ. ಮಾತನು ಪ್ರೇಮದೆ ಆಲಿಸುವೀರ ವೀರ. ಪಾಂಡುಕುವರರ ಸೇರುತ್ತಾನೇನೋ. ಪಾಂಡುಕುವರರ ಸೇರುತ್ತಾನೇನೋ. ದರೆಯನು ಪರೈ ಧರ್ಮದೇ ನಿರುತ. ಕರ್ಣ, ಪರಮಾತ್ಮ ದರೆಯನು ಪರೈ ಧರ್ಮದೇ ನಿರುತ. ಅನುಜರ ಸೇರೈ ಸುಖದಿ ಬಾಳೈ. ಕರ್ಣ, ಪರಮಾತ್ಮ ಅನುಜರ ಸೇರೈ ಸುಖದಿ ಬಾಳೈ. ನೀವಾರೈ ನೀವಾರೈ. ಸುರಾಜೆ ರಾಜರದ ರಾಜರಣರ ಪೊರೆವನೆ. ಸುರಾಜೆ ರಾಜರದ ರಾಜರಣರ
ಪರಮಾತ್ಮ. ಕರ್ಣ, ಭೀಮಾರ್ಜುನರು ನನ್ನನ್ನು ನೋಡಿದಾಗಲಲ್ಲ ಸೂತನೆಂದು ಹೀನ ಕುಲದವನೆಂದು ಕರೆಯುತ್ತಿದ್ದಾರೆ. ಅವರಿಗೆ ನಾನು ಇಂಥವನೆಂಬ ವಿಚಾರವು ತಿಳಿಯದೇ ಪರಮಾತ್ಮ. ಕರ್ಣ, ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನನ್ನು ನೋಡಿದಾಗಲೆಲ್ಲ ಕೃಷ್ಣ, ಈ ಕರ್ಣನ್ಯಾರು, ಈತನ ಸಾಹಸ ಉದರಿಗಳನ್ನು ನೋಡಿದರೆ ನನಗೆ ಬಹಳ ಇದುವಾಗಿ ಮರುಕುಂಟಾಗುವುದೆಂದು ನನ್ನನ್ನು ಕೇಳುತ್ತಲೇ ಇದ್ದಳು. ಈಗ ತಾನೇ ನಿಮ್ಮ ತಾಯಿಯಾದ ಕುಂತಿದೇವಿಗೆ ನೀನು ಇಂಥವನೆಂಬ ವಿಚಾರವನ್ನು ತಿಳಿಸಿ ಬಂದಿರುವನು. ಆದರೆ ನಿನ್ನನ್ನು ನೋಡಲು ಬಹಳ ಆತುರದಿಂದ ಗಂಗಾತೀರಕ್ಕೆ ಬರುತ್ತಿರುವಳು. ನೀನು ಅಲ್ಲಿಗೆ ಹೋಗು ಕರ್ಣ. ಆಗಬಹುದು ಪರಮಾತ್ಮ. ನಿನ್ನ ಮಾಯಲೇಲೆ ಅರಿಯಲಾಗದೆ ಸಾಧ್ಯವಯ್ಯ ಪರಮಾತ್ಮ. ಕರ್ಣ, ದೇವನಿನ್ನ ಮಾಯಲೇಲೆ ಅರಿಯಲಾಗದೆ ಸಾಧ್ಯವಯ್ಯ ಸರ್ವಲೋಕ ಭಯದಾತ ಸರ್ವಲೋಕ ಭಯದಾತ ಏಕೆ ನನ್ನಲ್ಲಿ ಚೋದನೆ ದೇವನಿನ್ನ ಮಾಯಲೀಲೆ ಪರಮಾತ್ಮ. ಕರ್ಣ, ಅಣ್ಣದರೆಯಳು ಬಾಳು ಜೀವನ ಮೌನ ಕಾಂತಿ ವಿಫಲವಾಯಿತೆ ಪರಮಾತ್ಮ. ಕಣ್ಣದರೆಯಳು ಬಾಳು ಜೀವನ ಮೌನ ಕಾಂತಿ ವಿಫಲವಾಯಿತೆ ಜಾತಿ ಮತಗಳ ನೀತಿಯ ನರಿಯದ ಜಾತಿ ಮತಗಳ ನೀತಿಯ ನರಿಯದ ಬೆಳಕು ಕತ್ತಲು ಮೂಡಿತಯ್ಯ ದೇವ ನಿನ್ನ ಮಾಯಲೀಲೆ ಅರಿಯಲಾಗದೆ ಸಾಧ್ಯವಯ್ಯ ಸರ್ವಲೋಕ ಭಯದಾತ ಸರ್ವಲೋಕ ಭಯದಾತ ಏಕೆ ನನ್ನಲ್ಲಿ ಚೋದನೆ ದೇವ ನಿನ್ನ ಮಾಯಲೀಲೆ ದೇವಾ ದೇವಾ ದೇವಾ. ಕರ್ಣ, ಕರ್ಣ, ನಾನಿನ್ನು ಬರಲೇ? ಆಗಬಹುದು ಪರಮಾತ್ಮ. ನನ್ನ ತಾಯಿ ಎಂದು ಹೇಳಿದರು. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೆಂದು ಹೇಳಿದರು. ನಾನು ಹೇಗೆ ನಂಬಲಿ? ಪರಮಾತ್ಮನು ಅಸತ್ಯವನ್ನು ಆಡತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಅವರಲ್ಲಿ ಕೂಡಿ ಬಾಳುವ ಭಾಗ್ಯವು ನನ್ನ ಹಣೆಯಲ್ಲಿ ಬರೆಯಲಿಲ್ಲವೇ? ಬಂದು ಹೊರಗದವರು ಯಾರು ಎಂಬುದನ್ನು ತಿಳಿಯದೆ ವ್ಯಥೆ ಪಡುತ್ತಿದ್ದೆ. ಈಗ ಬಂದು ಹೊರಗದವರು ಇಂಥವರೆಂದು ತಿಳಿದ ಬಳಿಕ ಎಂತಹ ಉಭಯ ಸಂಕಟ ಆ ಪರಮಾತ್ಮ. ಕೊಲಲೆ ಪಾಂಡು ಕುಮಾರರಂ ಕೊಲಲೆ ಕೊಲದಾಂ ನಾಂ ಬಿಟ್ಟೊಡೆ ಕೊಲದಾಂ ನಾಂ ಬಿಟ್ಟೊಡೆ ಗೌರವೇಂದ್ರನು ಗೀದರಯ ಸುಖ ಸಂಪತ್ತಿ ನಿಲ್ಬಾಳ್ವನೆ ಚಲದಿಂ ಪಾರ್ಥನರುಂಡವಂ ತರದು ಚಲದಿಂ ಪಾರ್ಥನರುಂಡವಂ ತರದು ಮತಾಮಿಗೆ ಆನಂದವಂ ಸಹಿಸಲಾಗದೆ ಪಾರ್ಥನ ಘೋರ ಚರಣಕ್ಕೆ ನಾಂ ಪಾರ್ಥನ ಘೋರ ಚರಣಕ್ಕೆ ನಾಂ ತುತ್ತಾಗಲೇ
ಶ್ರೀಕೃಷ್ಣನು ಇಂದು ಇಂದು ಸತ್ಯವನ್ನು ಆಡತಕ್ಕನವಲ್ಲ. ಮಾನವನ ಏಕಿನ್ನು ಕಾಡುವೆಯೋ ದೇವಿದಿ, ಸಾಕು ಮಾಡನ್ನ ಜೀವನವ ಕೊನೆಗಾಣಿಸದೆ ನೀ. ಪರಮಾತ್ಮ ಶೋಕ ಸಾಗರದೊಳಗೆ ಶೋಕ ಸಾಗರದೊಳಗೆ ಸಾಕಿನ್ನು ಜೀವನವ ಕೊನೆಗಾಣಿಸೋ ಹರಿಯೇ. ಸಾಕಿನ್ನು ಜೀವನವ ಕೊನೆಗಾಣಿಸೋ ಹರಿಯ, ಶೋಕ ಸಾಗರದೊಳಗೆ ಏಕೆ ಹರಿಯ ಕೇಳಿದೆಯನ್ನ ಜನನಗಾದ ಹತ್ಯವ, ಹರಿಯ ಕೇಳಿದೆಯನ್ನ ಜನನಗಾದ ಹತ್ಯವ, ಸಂತಿಗೆ ಸಿಲುಕಿದೆ ಜನನಿ ಎಂಬುವ ಪರಿಯ. ಸಂದಿಗೆ ಸಿಲುಕಿದೆ ಜನನಿ ಎಂಬುವ ಪರಿಯ, ಮಾತೆಯನ್ನು ಮಮಕಾರದಿ ಮಾತನಾಡಿದನೆಂದು. ಮಾತೆಯನ್ನು ಮಮಕಾರದಿ ಮಾತನಾಡಿದನೆಂದು ಮನವು ಕಾತರಿಸುತ್ತಿದೆ ಬೇಗೆಯನ್ನು ತ್ಯಜಿಸಿ. ಮನವು ಕಾತರಿಸುತ್ತಿದೆ ಬೇಗೆಯನ್ನು ತ್ಯಜಿಸಿ, ಮನವು ಕಾತರಿಸುತ್ತಿದೆ ಬೇಗೆಯನ್ನು ತ್ಯಜಿಸಿ. ಕಥಾಗರದೊಳಗೆ ಇದೆ ಸಾಕಿನ್ನು ಜೀವನವ ಕೊನೆಗಾಣಿಸ ಹರಿಯೇ. ಹರಿ ಶ್ರೀ ಹರಿ ಕೇಳು ಸಖಿಯೇ ಕೋಕಿಲೆ ಗಾನ, ಮಿಡಿಯುತ್ತಿದೆ ಎನ್ನಾತ್ಮವೀಣ, ಮಿಡಿಯುತ್ತಿದೆ ಎನ್ನಾತ್ಮವೀಣ. ನವಯೌವನದ ಲಾವಣ್ಯವತೆ, ನವಯೌವನದ ಲಾವಣ್ಯವತೆ, ಮನಸೆಳೆದ ಕೋಗಿಲೆ ನಾ ಹಾಡಿದೆ. ನವಯೌವನದ ಲಾವಣ್ಯವತೆ, ಮನಸೆಳೆದ ಕೋಗಿಲೆ ನಾ ಹಾಡಿದೆ. ಸೊಗಸೇ ಈವನ ಮೋಹನ ತಂಪನ, ಅನುದಿನ ನಲಿಯುವ, ಅನುದಿನ ನಲಿಯುವ ಸೊಗಸೇ. ದೇವಿ ಶಶಿರೇಖಾ,
ಚಂದ್ರನ ಪ್ರತಿಬಿಂಬವೇ ನಿನ್ನ ಮುಖದ ಕಾಂತಿ ಪಾದರಸಂ ನೋಡುವ ನಿನ್ನ ನೇತ್ರ ಕಾಂತಿ ಕೋಗಿಲೆಗಳು ನಾಚಿಸುವ ಈ ನಿನ್ನ ಮಧುರ ಕಂಠ ಹಂಸೆಗಳು ನಾಚಿಸುವ ಈ ನಿನ್ನ ನಡತೆಯು ನನಗಾಗಿ ಅವತರಿಸಿ ಬಂದ ಪ್ರೇಯಸಿ ರೂಪಸಿ ಈ ಪಾರ್ಥಪುತ್ರನ ಕೈ ಹಿಡಿದು ಬಾರೆ ಪ್ರೇಯಸಿ ರೂಪಸಿ ಸುರಲೋಕದ ಸುಂದರಿ ನೀನು ಅನುರಾಗದ ಮಂಜರಿ ನೀನು ಸುರಲೋಕದ ಸುಂದರಿ ನೀನು ಅನುರಾಗದ ಮಂಜರಿ ನೀನು ನಿನ್ನ ಮಾತುಗಳೇ ಸವಿಜೇನು ನಿನ್ನ ಬಿಟ್ಟಿರಲಾರೆನು ನಾನು ಸುರಲೋಕದ ಸುಂದರಿ ನೀನು ಅನುರಾಗದ ಮಂಜರಿ ನಾನು ರಂಭೆನೇನಕ್ಕೆ ಅಕ್ಷರಯೋ ಚಾಟಿಯಾಗುವರು ನಿನಗೆಂದು ರಂಭೆನೇನಕ್ಕೆ ಅಕ್ಷರಯೋ ಚಾಟಿಯಾಗುವರು ನಿಮಗೆಂದು ಈ ತುಂಬಿದ ನಿನ್ನ ಮೈಸಿರಯೋ ಈ ತುಂಬಿದ ನಿನ್ನ ಮೈದಿರಯೋ ವಂದಿಸಲಾಗದು ನಂದೆಂದು ಸುರಲೋಕದ ಸುಂದರಿ ನೀನು ಅನುರಾಗದ ಮಂಜರಿ ನಾನು ರಂಬೆಲೇನಗೆ ಅಕ್ಷರಯೋ ಚಾಟಿಯಾಗುವರು ನಿನಗೆಂದು ಸುರಲೋಕದ ಸುಂದರಿ ನೀನು ಅನುರಾಗದ ಮಂಜರಿ ನಾನು ಬಾಬೇಗ ಮೋಹನಾಗ ನಿನ್ನ ಸುಂದರ
ಇದು ಸ್ವಲ್ಪ ಟೈಟ್ ಮಾಡ. ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ ಈ 4 ದಿನದಲ್ಲಿ ಹಂಬಲಿಸುತ್ತಿದ್ದೆ. ಅದು ಈ ದಿನ ಲಭಿಸಿತಲ್ಲ? ಹೌದು ದೇವಿ. ಗಾನ ಕೋಗಿಲೆ ನಿನಗೆ ಏನು ಹೇಳಲಿ, ಗಾನ ಕೋಗಿಲೆ ನಿನಗೆ ಏನು ಹೇಳಲಿ, ಗಾನ ಕೋಗಿಲೆ ನಿನಗೆ ಏನು ನೀಡಲಿ, ರಾಜ ಸಾಮ್ರಾಜ್ಯದ ರಾಣಿಯು ನೀನು, ರಾಜ ಸೌಂದರ್ಯವೇ ಆಭರಣವೇನು, ಕುಣಿಸಿದೆ ನಲಿಸಿದೆ ಆಡು ನಿನ್ನ ನೀನು, ಕುಣಿಸಿದೆ ನಲಿಸಿದೆ ಆಡು ಎಂದ ನೀನು, ಗಾನ ಕೋಗಿಲೆ ನಿನಗೆ ಏನು ನೀಡಲಿ. ಗೆಜೆ ನಿನ್ನ ಕಾಲಿನಲ್ಲಿ ಕುಣಿದರೆ ಗಲ್ಗಲ್ಲನ್ನುತ್ತಿದೆ, ಗಿರಿಗೆಜೆ ನಿನ್ನ ಕಾಲಿನಲ್ಲಿ ಕುಣಿದರೆ ಗಲ್ಗಲ್ಲನ್ನುತ್ತಿದೆ, ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ, ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ, ನಮ್ಮ ಈ ಸಂಭ್ರಮಗೆ ಆ ಸಂಪೆ ಶೋಭಾನ, ಗಾನ ಕೋಗಿಲೆ ನಿನಗೆ ಏನು ಹೇಳಲಿ. ಮನ್ಮದ ಬೀಸಿದ ಸುಮಪಾನ ಎದೆಯಲ್ಲಿ ತನನ ನರಸಿಗಾನ, ಮನ್ಮದ ಬೀಸಿದ ಸುಮಪಾನ ಎದೆಯಲ್ಲಿ ತನನ ನರಸಿಗಾನ, ಈ ನಿನ್ನ ಸೌಂದರ್ಯಕ್ಕೆ ನಾ ಮನಸೋತು ನಿಂತಿದನಲ್ಲೇ, ಸೌಂದರ್ಯಕ್ಕೆ ಮನಸೋತು ನಿಂತಿದನಲ್ಲೇ, ಪ್ರೇಮದ ತೊಟ್ಟಿಲಲ್ಲಿ ಆಡೋಣ ಉಯ್ಯಾಲೆ, ಗಾನ ಕೋಗಿಲೆ ನಿನಗೆ ಏನು ನೀಡಲಿ, ಗಾನ ಕೋಗಿಲೆ ನಿನಗೆ ಏನು ಹೇಳಲಿ. ಮನ್ಮದ ಬೀಸಿದ ಸುಮಬಾನ ಎದೆಯಲೆ ಕರಗದ ನದಿಗಾನ, ಮನ್ಮದ ಬೀಸಿದ ಸುಮಬಾನ ಎದೆಯಲೆ ಕರಗದ ರತಿಗಾನ, ಆ ಪ್ರೇಮ ಸ್ವಚ್ಛಕ್ಕೆ ನಲ್ಲ ಒಡಲಲ್ಲಿ ವಿರಹದ ಜ್ವಾಲೆ, ಆ ಪ್ರೇಮ ಸ್ವಚ್ಛಕ್ಕೆ ನಲ್ಲ ಒಡಲಲ್ಲಿ ವಿರಹದ ಜ್ವಾಲೆ, ಪ್ರೇಮದ ತೊಟ್ಟಿಲಲ್ಲಿ ಆಡೋಣ ಉಯ್ಯಾಲೆ.
ಹೃದಯ ರಾಜನೇ ನಿನಗೆ ಏನು ನೀಡಲಿ ಹೃದಯ ರಾಜನೇ ನಿನಗೆ ಏನು ನೀಡಲಿ ರಾಗ ಸಾಮ್ರಾಜ್ಯದ ರಾಜನು ನೀನೇ ರಾಗ ಸೌಂದರ್ಯದ ನಿನ್ನ ಆಭರಣವೇನು ಕುಣಿಸಿದೆ ತಣಿಸಿದೆ ಆಡಿನಿಂದಲೇ ಕುಣಿಸಿದೆ ತಣಿಸಿದೆ ಆಡಿನಿಂದಲೇ ಹೃದಯ ರಾಜನೇ ನಿನಗೆ ಏನು ನೀಡಲಿ ಪ್ರಿಯಾ ಪ್ರಾಣೇಶ್ವರ ಎಲ್ಲಿ ಹೋಗ್ತಿರುವಿರಿ ಪ್ರಾಣೇಶ್ವರ ಈ ವನವನ್ನು ನೋಡಿದೆಯಾ ಎಷ್ಟೊಂದು ಸುಂದರವಾಗಿರುವುದು ಕೋಕಿಲೆ ಗಾನ ನವಿಲಿನ ನಾಟ್ಯ ಅಲ್ಲಿ ನೋಡು ಮಾವಿನ ಚಿಗುರು ಎಷ್ಟೊಂದು ಸುಂದರವಾಗಿರುವುದು ಈ ಉದ್ಯಾನವನದಲ್ಲಿ ನಿಮ್ಮ ಜೊತೆಯಲ್ಲಿ ಆಡುತ್ತಾ ಪಾಡುತ್ತಾ ಮುಂದಕ್ಕೆ ಸಾಗೋಣವೇ ಪ್ರಿಯರಮಣ ಬಾರನ ಹರುಷವನಲಿಯುವ ಬಾಬಾರಮನ ಹರಿಸುವನಲಿಯುವ ಬಾಬಾರಮನ ಪ್ರಿಯರಮಣ ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನ ಒಳು ನೀನಾಗಲು ನನ್ನ ಒಳು ನೀನಾಗಲು ಬಹುಕಾಲ ತಪದೈದೆ ನಿನ್ನ ಪಡೆಯಲು ನನ್ನ ಒಳು ನೀನಾಗಲು ನನ್ನ ಒಳು ನೀನಾಗಲು ಪ್ರಿಯತಮೇ ಓ ಪ್ರಿಯತಮೇ ಓ ಪ್ರಿಯತಮ ಬಾ ಪ್ರಿಯತಮ ನೀ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನ ಒಳು ನೀನಾಗಲು ನನ್ನ ಒಳು ನೀನಾಗಲು
ಕಾಲ್ಗೆಜ್ಜೆ ಮೆರೆಯುವ ಮರಗನದೆ ನಮ್ಮ ಬೆಸಗೆಯಲ್ಲಿ ಕುಣಿಯುವ ಕಾಲ್ಗೆಜ್ಜೆ ಮೆರೆಯುವ ಮರಗನದೆ ನಮ್ಮ ಬೆಸಗೆಯಲ್ಲಿ ಅಗಲು ಇರಲಾಯ್ತು ಇರುಳು ಅಗಲಾಯ್ತು ನಿನ್ನ ನೆನಪಿನಲ್ಲಿ ಪ್ರಿಯತಮೇ ಓ ಪ್ರಿಯತಮೇ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನನ್ನವಳು ನೀನಾಗಲು ಮೇಘಮಾಲೆಯಲ್ಲಿ ಮುಗುಳು ನಗ ಚೆಲ್ಲಿ ಬಂದೆ ಬದುಕಿನಲ್ಲಿ ಮೇಘಮಾಲೆಯಲ್ಲಿ ಮುಗುಳು ನಗ ಚೆಲ್ಲಿ ಬಂದೆ ಬದುಕಿನಲ್ಲಿ ಪ್ರೇಮತೆಗೆ ನಿನ್ನ ಮೆಚ್ಚಿ ಮನಸಾರ ಬಂದೆ ಹೃದಯದಲ್ಲಿ ಪ್ರಿಯತಮೇ ಪ್ರಿಯತಮೇ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನನ್ನವಳು ನೀನಾಗಲು ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಸ್ಥಾನ ಇದೇ ಅಲ್ಲವೇ? ಇಲ್ಲಿ ನನ್ನ ಜನ್ಮದ ರಹಸ್ಯವನ್ನು ತಿಳಿಯುವೆ ಎಂದು ಹೇಳಿದರು. ಹಾಗೆ ಕಳೆದು ಹೋದ ನನ್ನ ತಾಯಿಯೂ ನನಗೆ ಸಿಗುವಳು ಎಂದು ಹೇಳಿದಳು. ನಾನು ಹೇಗೆ ನಂಬಲಿ? ಹೇ ಸೂರ್ಯದೇವ, ಭಗವಾನ್ ಭಾಸ್ಕರ, ಇದೋ ನಿನಗೆ ಅನಂತ ಅನಂತ ವಂದನೆಗಳು. ಸಪ್ತಾಸ್ವರಂ ಸಮಾರೂಢಂ ಪ್ರಚಂಡ ಕಶಪಾತ್ಮಜಂ ಶ್ವೇತ ಪದ್ಮಧರಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಹಂ ತಂ ಸೋಮ ಪ್ರಣಮಾಮ್ಯಹಂ. ಹೇ ಸೂರ್ಯದೇವ, ಅರಿಯಲಾಗದ ಘೋರ ದೇಹದಾದ್ಮಿಯಲ್ ಮುಳುಗಿದೆ. ಅರಿಯಲಾಗದ ಘೋರ ದೇಹದಾದ್ಮಿಯಲ್ ಮುಳುಗಿದೆ. ಮನದಿ ಮೂಡಿದ ಅಂಧಕಾರದಿ ಬೆಳಗಿಸಿಲ್ದು ಭಾಸ್ಕರ, ಅರಿಯಲಾಗದ ಘೋರ ಸಂದೇಹ. ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕು ನಿಲ್ದು ತಪ್ಪದೆ. ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನಿಲ್ದು ತಪ್ಪದೆ. ನೀಗಿಸೋ ಶೋಧನೆಯ ಗೈದೆ ಶಾಂತಿ ನೀಡೋ ಶ್ಯಾಮಲಾಂಗ, ಅರಿಯಲಾಗದ ಘೋರ ಸಂದೇಹ. ಭಾಸ್ಕರ ಭಾಸ್ಕರ ಭಾಸ್ಕರ. ಯಾರು ಯಾರು ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದವರು? ನೀನು ಯಾರು ತಾಯಿ? ಕನ್ನ, ನೀನು ಪೂಜಿಸುತ್ತಿರುವ ಸರ್ವಸಾಕ್ಷಿ ಸೂರ್ಯದೇವನ ದುರಂತ ಪ್ರಭೆಯನ್ನು ಮೊದಲು ತೋರಿದ ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಕದ್ದ. ಇಲ್ಲ ತಾಯಿ, ನೀನು ನನ್ನ ಎತ್ತ ತಾಯಿ ಕುಂತಿ ಅಲ್ಲ, ಆ ನನ್ನ ಜನ್ಮ ವೈರಿಯಾದ ಪಾರ್ಥನ ತಾಯಿ ಕುಂತಿ.
ಕುಮಾರ, ನಿನ್ನ ಶತ್ರು ಆ ದಿನ ಕೌರವನು ನಿನ್ನನ್ನು ಘನವಾಗಿ ಸನ್ಮಾನ ಮಾಡಿದನು. ಪಾಂಡವರು ನಿನ್ನನ್ನು ನೋಡಿ ಪರಿಹಾಸ್ಯ ಮಾಡಿದರು. ಮಗನೇ, ನಿನ್ನ ಪ್ರೀತಿಗಾಗಿ ಈ ತಾಯಿಯ ಮನಸ್ಸು ಹಾರೈಸಿತು ಕಂದ, ಹಾರೈಸಿತು. ನೀನು ನನ್ನ ಜ್ಯೇಷ್ಠ ಕುಮಾರನು, ನಾನೇ ನಿನ್ನ ಹೆತ್ತು ತಾಯಿ. ಮಗನೇ, ಅಮ್ಮ ನಂಬಬಹುದೇ ತಾಯಿ? ಸತ್ಯವಾಗಿ ಮಗನೇ, ಸತ್ಯವಾಗಲೂ ನಂಬಬಹುದೇ ತಾಯಿ? ನಂಬಬಹುದು. ಅಮ್ಮ ನಮಸ್ಕರಿಸುವನು ತಾಯಿ, ನಮಸ್ಕರಿಸು. ಶೀಲನಾಗು ಮಗನೇ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ದೊರಕಿತಮ್ಮ. ಜನನಿ ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸದ ದರುಶನವು ದೊರಕಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಜನನಿ ಕರುಣೆಯ ತೋರದೆ ಕುವರನ ಪಡೆದೆ. ಜನನಿ ಕರುಣೆಯ ತೋರದೆ ಕುವರನ ಪಡೆದೆ. ಇಂದಿಗೆ ಗೀರುಣವ ತೀರಿಸಲೇ ನಿನ್ನ, ಇಂದಿಗೆ ಗೀರುಣವ ತೀರಿಸಲೇ. ಜನಿಸಿದ ಮರುಕ್ಷಣವೇ ಜಲಕ್ಕೆ ಸೆದೆಯಂತೆ ಅಮ್ಮ. ಜನನೇ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸೆದೆಯಂತೆ ಬರುವವನಾಗ ಏನೆಂದೆನು ಮರುವವನಾಗ ಹೇನೆಂದೆನು ಹರಿ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸದ ದರುಶನವು ದೊರಕಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ ಮಾಡಿದ ಪರಾಧ ಏನದು ತಾಯಿ, ನಾ ಮಾಡಿದ ಪರಾಧ ಏನದು ತಾಯಿ. ಅಕ್ಷಮವೆನಿಸಿ ಜೀವವ ತೊರೆದೆ, ಅಕ್ಷಮವೆನಿಸಿ ಜೀವವ ತೊರೆದೆ. ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ, ಅಮ್ಮ. ಜನನೇ ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ. ಐವರ ಮಾತೆ ನಿನಗಿರುವುದೇ ಕೊರತೆ, ಐವರ ಮಾತೆ ನಿನಗಿರುವುದೇ ಕೊರತೆ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸದ ದರುಶನವು ದೊರಕಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿ ನೀರಿನಲ್ಲಿ ಬಿಸಾಡಲು ನಾನು ಮಾಡಿದ ದ್ರೋಹವನ್ನು, ಈ ಪಾಪಿಯ ದೇಹವನ್ನು ಹಲ್ಲಿನ ಜಲಾಕ್ಷರಗಳು ಕೂಡ ತಿನ್ನದೆ ಬಿಟ್ಟು ಹೋದವು.
ಕಾಡಿನಲ್ಲಿರುವ ಕ್ರೂರ ಮೃಗಗಳು ತನ್ನ ಮರಿಗಳನ್ನು ಬಹು ಮಮತೆಯಿಂದ ಸಾಕು. ಹೀಗಿರುವಲ್ಲಿ ನನ್ನನ್ನು ಸೂತನೆಂದು ಹೀನ ಕುಲದವನೆಂದು ಕರೆಯುತ್ತಿದ್ದಾಗ ನಾನು ನೊಂದು ಬೆಂದು ಕುಗ್ಗು ಹೋಗುತ್ತಿದ್ದಾಗ ಅಮ್ಮ ಒಂದೇ ಒಂದು ಮಾತಿನಿಂದ ಇದನ್ನೆಲ್ಲ ಪರಿಹರಿಸಿದೆ. ಏತಕ್ಕೆ ತಾಯಿ ಸುಮ್ಮನಾದೆ? ಕುಮಾರ ಕಂದ ಬಾಲ ನಿನ್ನ ತಾಯಿ ನಾನಿನಯ ಈ ಜೀವ ನಿನದೇ ಕುಮಾರ. ಬಾಲ್ಯದಲ್ಲಿ ನಾನು ಮಾಡಿದ ಒಂದು ಸಣ್ಣ ಅಪರಾಧದಿಂದ ನೀನದೆಷ್ಟು ನೊಂದೆಯೋ ಎಷ್ಟು ನೊಂದೆಯೋ. ನಿನ್ನನ್ನು ಹೀನ ಕುಲದವನು ಸೂತನು ಎಂದು ಜನರೆಲ್ಲರೂ ಯಾಳಿಸಲು ನಾನೇ ಕಾರಣ. ಕರ್ಣ, ನನ್ನನ್ನು ಕ್ಷಮಿಸು ಕರ್ಣ, ನನ್ನನ್ನು ಕ್ಷಮಿಸು. ಅಮ್ಮ, ನೀನು ಈ ರೀತಿ ಮಾತನಾಡಬಾರದು. ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ. ನಾನು ಹತಭಾಗ್ಯನು. ನನ್ನ ಕರ್ಮ ನೀನೇನು ಮಾಡುವೆ? ಯತೆಯನ್ನು ಬಿಡುತ್ತಾಯಿ. ಕಂದ, ಆದದ್ದು ಆಗಿ ಹೋಯಿತು. ಈಗಲಾದರೂ ನಿನ್ನ ಸಹೋದರನನ್ನು ಸೇರಿ ಸುಖದಿಂದ ಬಾಳು. ವೈರಿಗಳಾದ ಕೌರವರೊಡನೆ ಸೇರಿ ಪಾಂಡವರಿಗೆ ಕೇಡನ್ನ ಹಾರೈಸಬೇಡ. ಸೌಭಾತೃದಾನವನ್ನು ಮಾಡು ಕನ್ನ. ಅಮ್ಮ, ನೀನು ವೀರಮಾತೆ. ನೀನೇ ಹೇಳು. ಹೊರೆದಾತನು ನನ್ನನ್ನು ನಂಬಿರುವಾಗ, ಆತನ ಕಾರ್ಯಗಳು ಸಾರ್ಥಕವಾಗಿರುವಾಗ ಅವನನ್ನು ತೊರೆಯುವುದು ದೊರೆಯುವೆ ನ್ಯಾಯವೇ? ಸರ್ವತಾ ಆಗಲಾರದು.
ಹಾಗನ್ನಬಾರದು ಮಗನೇ. ನಾನು ನಿನ್ನ ಹೆತ್ತ ತಾಯಿ, ನಾನು ಪುತ್ರ ಭಿಕ್ಷೆ ಬೇಡುತ್ತಿರುವೆನು. ಅವರಲ್ಲಿರುವ ವೈರವನ್ನು ಕಳೆದವರನ್ನು ಉಳಿಸು ಕನ್ನ, ಅವರನ್ನು ಉಳಿಸು. ಹಸ್ತಿನಾವತಿಯ ರಾಜಸಿಂಹಾಸನವು ನಿನ್ನದು, ನೀನದನ್ನು ಪಡೆದುಕೊಳ್ಳಲು ಪ್ರಯತ್ನಿಸಬಾರದೇ ಮಗನೇ. ಮಾನವನಾನೋ ಯಾವುದನಂಬಲೆ, ಎಲ್ಲ ನಿನ್ನ ಮಾಯಾಜಾಲ. ಅಮ್ಮ ಜನನೇ ಮಾನವನಾನು ಯಾವುದನಂಬಲೆ, ಎಲ್ಲ ನಿನ್ನ ಮಾಯಾಜಾಲ. ಕನಸೋ ಭ್ರಮೆಯೋ ಯಾರಿಗೆ ಹೇಳಲಿ, ಯಾರಿಗೆ ತಿಳಿಸಲಿ ಬಾಳಿನ ಗೋಳ. ಕನಸೋ ಭ್ರಮೆಯೋ ಯಾರಿಗೆ ಹೇಳಲಿ, ಯಾರಿಗೆ ತಿಳಿಸಲಿ ಬಾಳಿನ ಗೋಳ. ಮಾನವನಾನು ಯಾವುದನಂಬಲಿ, ಎಲ್ಲ ನಿನ್ನ ಮಾಯಾಜಾಲ. ಅಮ್ಮ ಸಾಗರ ಸರದಿ ಪಾಂಡವ ಶಿಬಿರ, ಬೆಳಕನ್ನು ಚೆಲ್ಲಿ ಶೋಭಿಪುದು. ಅಮ್ಮ ಸಾಗರ ಸರದಿ ಪಾಂಡವ ಶಿಬಿರ, ಯಾರಿಗೆ ತಿಳಿಸಲಿ ಬಾಳಿನ ಗೋಳ. ಏನೋ ಹರುಷ ಏನೋ ಸಂಕಟ. ಅಮ್ಮ ಏನೋ ಹರುಷ ಏನೋ ಸಂಕಟ. ಕೌರವ ಗೆಳೆಯ ಪಾಂಡವ ತನಯ. ಅಮ್ಮ ಕೌರವ ಗೆಳೆಯ ಪಾಂಡವ ತನಯ, ಮರಣದಿ ಕೊನೆಗೆ ಮುಗಿಯಿತೇ ಬಾಂಧವ್ಯ. ಅಮ್ಮ ಮಾನವನಾನು ಯಾವುದನಂಬಲಿ, ಎಲ್ಲ ನಿನ್ನ ಮಾಯಾಜಾಲ. ಅಮ್ಮ ಜನನೇ ಅಮ್ಮ. ಆ ಸೋದರರ ಭಾವವೇ ನನಗಿರಲಿಲ್ಲ, ನನ್ನ ತಪ್ಪೇನಮ್ಮ. ಪಾಂಡವರ ಪ್ರಾಣವೇ ನನ್ನ ಪ್ರಾಣವೆಂದು ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ಅವರ ಪ್ರಾಣಕ್ಕೆ ಭಯವಿಲ್ಲಿ ಬಂತು ತಾಯಿ. ಕುಮಾರ, ಲೋಕೈಕ ವೀರನಾದ ನೀನು ಸುಯೋಧನನು ಪಾಂಡವರಲ್ಲಿ ದ್ವೇಷವನ್ನಿಟ್ಟಿರುವಾಗ ನಾನು ಹೇಗೆ ತಾನೇ ಭಯಪಡದಲ್ಲಿ? ಹೋಗಲಿ ಬಿಡು, ಅವರೊಡನೆ ಕೂಡಿ ಬಾಳಲು ಇಷ್ಟವಿಲ್ಲವೆಂದರೆ ಯುದ್ಧದಲ್ಲಿ ಆದರೂ ಪರಾನ್ಮುಖನಾಗು ಕರ್ಣ. ಅಮ್ಮ, ಈ ಕರ್ಣನಂತಹ ನೀಚನಲ್ಲ. ಪೌರುಷ ಇರುವವರೆಗೂ ಯುದ್ಧ ಮಾಡಿ ನನ್ನ ಸ್ವಾಮಿಗಾಗಿ ನಾನು ಮುಡಿವೆನು. ಆತನಿಗೆ ನನ್ನಲ್ಲಿ ಇರುವ ವಿಶ್ವಾಸವನ್ನು ನೀನು ಕಾಣ. ಪ್ರಪಂಚವೇ ನನ್ನನ್ನು ದೂಷಿಸಿದಾಗ ಮನ್ನಣೆಯಿಂದ ಸಲುಹಿದನಲ್ಲವೇ? ಕುಲಹೀನರನ್ನು ಉದ್ಧಾರ ಮಾಡಿ ರಾಜ್ಯಕ್ಕೆ ಪಟ್ಟಾಭಿಷೇಕರನ್ನಾಗಿ ಮಾಡಿ ತನ್ನ ಹೃದಯಕ್ಕೆ ನುಂಬಿ ಯುದ್ಧವನ್ನು ಹೂಡಿರುವಾಗ ಅವನನ್ನು ತೊರೆಯುವುದು ಧರ್ಮವೇ? ಈ ಯುದ್ಧದಲ್ಲಿ ಪರನ್ಮುಖನಾಗಲಾರೆ ತಾಯಿ. ಕಂದ, ಹೋಗಲಿ. ಯುದ್ಧ ರಂಗದಲ್ಲಿ ಪಾಂಡವರೇನಾದರೂ ನಿನ್ನ ಕೈ ಸಿಕ್ಕಿದರೆ ಕೊಲ್ಲಬೇಡ, ಅವರನ್ನು ಉಳಿಸು ಕಂದ. ಅಮ್ಮ, ಆಗಬಹುದು ತಾಯಿ. ಯಾರನ್ನಾದರೂ ಉಳಿಸುವೆ, ಆ ಅರ್ಜುನನನ್ನು ಮಾತ್ರ ಉಳಿಸೋಣ ತಾಯಿ. ಅರ್ಜುನನ ಮೇಲೆ ನಿನಗೆ ಇಷ್ಟೊಂದು ದ್ವೇಷ? ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳವಿದೆ. ಅರ್ಜುನನಿಂದಲೇ ನಾನು ಮೃತ್ಯು ಹೊಂದಿದರು, ನನ್ನಿಂದಲೇ ಅರ್ಜುನನ ಮೃತ್ಯು. ನಿನಗೆ 5 ಮಕ್ಕಳು ಉಳಿದವರು ತಾಯಿ. ಕೊನೆಯದಾಗಿ ನನ್ನದೊಂದು ಮಾತನ್ನಾದರೂ ಉಳಿಸುವೆಯಾ?
ಅದು ಏನು ಹೇಳುತ್ತಾಯಿ? ಸತ್ಯವಾಗಿ ಉಳಿಸುವೆಯಾ? ಆಗಲಿ ಹೇಳುತ್ತಾಯಿ. ಎತ್ತ ಕರುಳಿನ ಬಾಧೆಯನು ನಾ ಬಲ್ಲೆ, ಸತ್ಯ ಸಾಕ್ಷ್ಯ ಧರ್ಮವನು ನಾ ಬಿಡನೊಲ್ಲೆ, ಕಟ್ಟ ಕಡೆಯೋಳ್ ಕರ್ಮದ ಹಾದಿಗೆ ಕಾಲಿಡನೊಲ್ಲೆ, ಇದೋ ಕೊಡುವೆ ಭಾಷೆಯನು ಬಿಡು ಚಿಂತೆಯ ಜನನೇ. ಅಮ್ಮ, ಈಗಲಾದರೂ ನಿನ್ನ ಮನೋಭಿಕ್ಷೆಯನ್ನು ತಿಳಿಸುತ್ತಾಯಿ. ಕುಮಾರ, ಮಾತನು ಆಲಿಸು ಮಾನಿದ ಶೂರನೇ. ಮಾತನು ಲಾಲಿಸು ಮಾನಿದ ಶೂರನೇ, ಮಾತನು ಲಾಲಿಸು ಮಾನಿದ ಶೂರನೇ, ಮಾತನು ಲಾಲಿಸು ಮಾನಿದ ಶೂರನೇ. ವರದೆ ಕೇಳು ಪರಮದ ಜಾಣೆ, ತನಿಸೆಲವ ಮುಡುಗುದಲು ಚಿತ. ಕನ್ನ ಕನ್ನ ಕುಮಾರ. ಅಮ್ಮ, ತೊಟ್ಟ ಕುಮಾರ. ಅಮ್ಮ, ತೊಟ್ಟ ಬಾಣವ ಕೊಡಲು ನಡೆನುಲ. ಕುಮಾರ, ತೊಟ್ಟ ಬಾಣವ ಕೊಡಲು ನಡೆನುಲ. ನಿನ್ನತನದಿ ಬೇಡನೆಗೆ ಹೋಗುವೆ, ನಿನ್ನತನದಿ ಬೇಡನೆಗೆ ಹೋಗುವೆ. ವರದೆ ಕೇಳು ಪರಮದಯಾಳು, ತಿರುಧನಿಸೆರವ ಮುಡುಗೋದರು ಚಿತ. ಕನ್ನ ಕನ್ನ ಕುಮಾರ, ಆಯಸ್ಸಿದ್ದವರು ಈ ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರಲ್ಲಿ ಬದುಕುವರು. ಈ ಹೆತ್ತ ಒಟ್ಟಿಗೆ ಅದೇ ಸಂತೋಷ. ನಾಳಿನ ಈ ತರಂಗದಲ್ಲಿ ನೀನು ಒಂದು ಸಾರಿ ತೊಟ್ಟ ಬಾಣವನ್ನು ಪುನಃ ತೊಡುವುದಿಲ್ಲವೆಂದು ಶಿಯಾದನ, ಈಗಲೀಗ ನೀನು ಕೆಟ್ಟೆ. ಇಂದ್ರನು ಕವಚವನ್ನು ಸಂದೇಹವ ಬಿಡು ಅಮ್ಮ, ಕಣ್ಣನ ಬಾಧೆಯ ಕೇಳಮ್ಮ, ಸಂದೇಹವ ಬಿಡು ಅಮ್ಮ. ಅಮ್ಮ, ಹಿಡಿಯುವುದೊಂದೇ ಬಾಣದ ಗುರಿಯ ಕಡುವುದಿಲ್ಲ ನಾ ಮತ್ತೊಂದ. ಹಿಡಿಯುವುದೊಂದೇ ಬಾಣದ ಗುರಿಯ ತೊಡುವುದಿಲ್ಲ ನಾ ಮತ್ತೊಂದ. ಮುಗಿಲ ಎಳೆದು ಬರಲಿ ಈ ಧರೆಯ ಉರುಳಿ ಬಿಡಲಿ. ಮುಗಿಲ ಇಳಿದು ಬರಲಿ ಈ ಧರೆಯ ಉರುಳಿ ಬಿಡಲಿ. ಇನ್ನಾಣ ತಪ್ಪೆ ನಮ್ಮ, ಇಷ್ಟಾಣ ತಪ್ಪೆ ನಮ್ಮ, ಬಿಡು ಚಿಂತೆಯ ಜನನೇ. ಶಿಯೋಧನ, ಈಗಲೀಗ ನೀನು ಕೆಟ್ಟಿ. ಇಂದ್ರನು ಕವಚವನ್ನು ಅಪಹರಿಸಿದನು. ಅವನ ದುರಾದೃಷ್ಟ ವಿದುರನು ಆ ಸಮಯಕ್ಕೆ ಬಿಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮದ ವೃದ್ಧಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಿತ್ತುಕೊಂಡು, ಇನ್ನು ಮಾತೆಯು ತೊಟ್ಟ ಬಾಣವನ್ನು ಮತ್ತೆ ತೋಡಬೇಡ ಮಗನೇ ಎಂದು ವಾಗ್ದಾನ ಪಡೆದಳು. ತಾಯಿಯ ಮೊದಲ ಸಂದರ್ಶನವೂ ಹಿಂದೆ ಆಯಿತು, ಕಡೆಯ ಸಂದರ್ಶನವೂ ಹಿಂದೆ ಆಯಿತು. ಅಮ್ಮ,
ನಿನ್ನ ಇಷ್ಟದಂತೆ ಆಗಲಿ. ನಡಿ ತಾಯಿ, ನಡಿ ನಡಿ. ಅಮ್ಮ, ಹೀಗೆ ಬಾಮ್ಮ. ಕುಮಾರ, ನನ್ನದೊಂದು ಮಾತು ನಡೆಸಿಕೊಡುವೆ ತಾಯಿ. ಶ್ರೀಕೃಷ್ಣನ ಪಾದದ ಅಡುಗು ನಡೆಸುವೆನು, ಹೇಳು ಕಂದ. ಅಮ್ಮ, ಈ ಯುದ್ಧವು ಮುಗಿಯುವವರೆಗೂ ನಾನು ನಿನ್ನ ಮಗನೆಂಬ ವಿಚಾರ ಕುಮಾರ ಯಾರಲ್ಲಿಯೂ ತಿಳಿಸಬೇಡ ತಾಯಿ. ನಾನೇನಾದರೂ ಈ ಯುದ್ಧದಲ್ಲಿ ಮೃತ್ಯು ಹೊಂದರೆ ಬೇಡ ಕಂದ. ಸತ್ಯಸಂಧನನಾದ ಧರ್ಮರಾಯರಿಂದಲೇ ನನ್ನ ಉತ್ತರ ಕ್ರಿಯಾದಿಗಳನ್ನು ಮಾಡಿಸಿಕೊಡುವೆ. ಅಯ್ಯೋ ಪರಮಾತ್ಮ. ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವೆನು ತಾಯಿ. ಹರಿಯದಾದ ಈ ವಿಷಾದ, ಈ ವಿಷಾದ, ಹರಿಯದಾದ ಈ ವಿಷಾದ, ಹರಿದೋಷವ, ಸಹಿಸಲು ತಾಪ, ಸರಿಗೆ ಕೋಪ, ಸರಿಗೆ ದೇವ ದೇವ, ಸರಿಗೆ ದೇವ ದೇವ. ಕುಮಾರು, ಅಮ್ಮ, ಸಹಿಸಲು ತಾಪ, ಸರಿಗೆ ಕೋಪ, ಸರಿಗೆ ದೇವ ದೇವ, ಸರಿಗೆ ದೇವ ದೇವ. ಏನಿ ವಿಧಿಲೀಲ ಶೋಕದ ಕಾರಿರುಳೆ. ಅಯ್ಯೋ, ಇಂತಹ ಸಂಕಟ ನಾಶಗಳಿಂದ ಈ ಸಾಮ್ರಾಜ್ಯ ಉಳಿಯುವುದೇ ಆದರೆ ಅಂತಹ ಸಾಮ್ರಾಜ್ಯ ಈ ಪ್ರಪಂಚದಲ್ಲಿ ಇಲ್ಲದೆ ಹೋಗಲಿ. ಅಮ್ಮ, ಅಮ್ಮ, ಹೀಗೆ ಬಾ ತಾಯಿ. ಕುಮಾರು, ನನ್ನನ್ನು ಕಡೆಯದಾಗಿ ಮಗನೇ ಎಂಬುಗರೆ. ಕನ್ನಾ ಕುಮಾರ. ಅಮ್ಮ, ಕುಮಾರ, ಅಮ್ಮ, ಕುಮಾರ. ಅಯ್ಯೋ, ದೈವಾನುಗ್ರಹ ಇಲ್ಲದವನು ಬದುಕಿದ್ದು ವ್ಯರ್ಥವಾದಂತೆ. ಅನಾಥ ಜನ್ಮದರಿಪೇ ಹೃದಯ ಭಾವ, ದಯಾರಹಿತನೇ ಏಕೆ ಅಪರಾಧಗೈರೆ ವಿಧಿಯೇ ವಿಧಿಯೇ ಕಣ್ಣೀರ ಸುರಿಸಿದೆ ಕಣ್ಣೀರ. ವಿಧಿಗೈದ ಮೋಸ ವಿಧಿಗೈದ ಮೋಸದಿಂದ ಗತಿಗೆ ನನಾದೆ ಜಗದಿ. ವಿಧಿಗೈದ ಮೋಸದಿಂದ ಎನ್ನಯ್ಯ ಬಾಳು ಕಣ್ಣೀರ ಜಗದಿ. ಅಮ್ಮ, ಎನ್ನಯ್ಯ ಬಾಳು ಕಣ್ಣೀರ ಜಗದಿ. ಬಾಲಿ ಬರಾರೋ ದೀನರ ದಯದಿ. ಬಾಲಿ ಬರಾರೋ ದೀನರ ದಯದಿ. ಕೊನೆಗಾಣಿಸೆಯೋ ದಾರಿಯು ಕಾಣದೆ. ಕೊನೆಗಾಣಿಸೆಯೋ ದಾರಿಯು ಕಾಣದೆ. ಬಳಲುತ್ತ ಬಂದೆನು ಕರ್ಮದಿ ಬಂಧನ.
ಬಳಲುತ್ತ ಬಂದೆನು ಕರ್ಮದ ಬಂಧನ ಗತಿಯೇ ನಾನಾದೆ ಜಗದಿ ವಿಧಿಗೈದ ಮೋಸದಿಂದ ವಿಧಿಯೇ ವಾಸುದೇವ, ರಥವನ್ನು ನಿಲ್ಲಿಸು. ವಾಸುದೇವ, ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧವನ್ನು ಮಾಡುವ ವೀರಾದಿ ವೀರನನ್ನು ಒಂದು ಸಾರಿ ದೃಷ್ಟಿಸಿ ನೋಡುವೆನು. ಅರ್ಜುನ, ನಿನ್ನ ಇಚ್ಛೆ ಪಾರ್ಥ. ವಿಜಯ ಗವದೊಳೆತಿಸೈ ಮೆರವಿ ರಣಭೂಮಿಯ ಪರೆಯ ವಿಜಯ. ಮಹಾಭೀಕರ ಜಯ ಧ್ವನಿಕರ, ಮಹಾಭೀಕರ ಜಯ ಧ್ವನಿಕರ, ಸಹಸ್ರ ಕೃಪಾಣ ಭಯಂಕರ, ಸಹಸ್ರ ಕೃಪಾಣ ಭಯಂಕರ, ಮಹಾರಥಿ ಕವವು ಪಾದಾತಿ ಬರಿನುತ, ಮಹಾರಥಿ ಕವವು ಪಾದಾತಿ ಬರಿನುತ, ಮಹಾಕಾರ್ಯ ಮತ ಸಮಕಾಂತ ವಿಜಯ ಜವದೊಳೆತಿ ಸೈ ನೆರವಿ ರಣಭೂಮಿಯ ಪರೆಯ ವಿಜಯ ವಿಜಯ. ಅರ್ಜುನ, ಪರಮಾತ್ಮ, ನಿನ್ನ ಇಚ್ಛೆ ನೋಡು ಪಾರ್ಥ. ನಿನ್ನೆ ಇಚ್ಛೆ ನೋಡು ಪಾರ್ಥ. ಅಲ್ಲಿ ಕಾಳ ಬೈರುವಂತ ಬರುತ್ತಿರುವುದೇ ದುರ್ಯೋಧನನ ಸೈನ್ಯ. ಮುಂದೆ ನಿಂತಿರುವನೇ ಭೀಷ್ಮನು. ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು ಪಾರ್ಥ. ಆಗಬಹುದು ಪರಮಾತ್ಮ. ಭೀಷ್ಮ ಗುರು ಪಿತಾಮಹರಿಗೆ ನನ್ನಂತ ಅನಂತ ವಂದನೆಗಳು. ಜೈ ಪಿತಾಮಹ. ಇದು ಎಂತ ಅಭಯಂಕರವಾದ ರೂಪವು. ಈ ನನ್ನ ಕೈ ಕಾಲುಗಳು ಕಲ್ಪಿಸುತ್ತಿರುವುದು, ನನ್ನ ಕೈ ಕಾಲುಗಳು ನಡುಗುತ್ತಿರುವುದು ಇದೇನಿದು? ಈ ಅರ್ಜುನನ ಪ್ರಧಾನವೇ? ಜನಾರ್ದನ ಜನಾರ್ದನ ಬಂಧನ ಬೇಡಿಸೋ ಪರಮಾತ್ಮ. ಹಿಂದೆ ಬರೆಯುವ ಬಂಧನ ಬೇಡಿಸೋ ಕೊಲ್ಲುವುದೇನೋ ಹಿರಿಯವರನ್ನು ಅರದ ಯಾರನೋ ಯಾರವಯ್ಯ ಬೇಡವಯ್ಯ. ಪರಮಾತ್ಮ, ಪರಮಾತ್ಮ, ಇವರೆಲ್ಲರೂ ನನ್ನ ಬಂಧು ಬಾಂಧವರು. ಇವರ ಮೇಲೆ ನಾನು ಯುದ್ಧವನ್ನು ಮಾಡಲಾರೆನು ದೇವ. ಅರ್ಜುನ, ನಿನ್ನ ಇಂತಹ ಕಷ್ಟಫಲವು ನಿನ್ನಲ್ಲಿ ಏಕೆ ಉಂಟಾಯಿತು? ಯುದ್ಧ ಮಾಡಲು ಬಂದು ರಣಭೂಮಿ ಮಧ್ಯದಲ್ಲಿ ನಿಂತು ಯುದ್ಧ ಬೇಡವೆಂದರೆ ಜನಗಳು ನಗುವುದಿಲ್ಲವೇ? ಕೃಷ್ಣ, ನನ್ನನ್ನು ಏನು ಎಂದು ನಿಂದಿಸಿದರೂ ಸರಿಯೇ, ನಾನು ಯುದ್ಧವನ್ನು ಮಾಡಲಾರನು ಪ್ರಭು, ಮಾಡಲಾರನು. ಪಾರ್ಥ, ದಾಸನಾಮವನ್ನು ಪಡೆದ ಈರ ಛತ್ರಿಯ ಪುಣ್ಯನಾದ ನೀನು ಪಾವನ ಪಶುವಿನಂತೆ ಪರಿತಾಪ ಪಡುತ್ತಿರುವೆಯಾ? ದೇವ, ಅವರು ಒಂದು ಸಾರಿ ಸೈನ್ಯದ ಕಡೆ ದೃಷ್ಟಿಸಿ ನೋಡು. ನಾನು ಯುದ್ಧವನ್ನು ಮಾಡುತ್ತಿಲ್ಲ. ಯಾರನ್ನು ಯಾರು ಒದ್ದಿಸುವುದು? ಹುಟ್ಟಿದವನಿಗೆ ಮರಣವು, ಪುನರ್ಜನ್ಮ.
ನಿಶ್ಚಿತವಾಗಿರುವುದು. ಏ ಮಾನವ ನೀನರೆಯೇ ಜನ್ಮ ಕಾರಣ ಮರುಗದಿರೋ ಮಾನವ ಮಾನವ ಮರುಗದಿರೋ ಮಾನವ ಮಾನವ ಭವೇ ಭಾರತ ರಣರಂಗವಿದೋ ಭವೇ ಭಾರತ ರಣರಂಗವಿದೋ ವೀರ ಮಾತೆಯೋ ನೋಡುತ್ತಲಿ ಹೇಳೋ ವೀರ ಮಾತೆಯೋ ನೋಡುತ್ತಲಿ ಹೇಳೋ ಮರುಗದಿರೋ ಮಾನ ವೈರಿಗಳೆದುರಾಗಿ ಇದ್ದವ ಸಂಧಿಸೋ ವೈರಿಗಳೆದುರಾಗಿ ಇದ್ದವ ಸಂಧಿಸೋ ಕಂಕಣದಾರಿ ನಾನಿರುವೆ ಭಯವೇಕೆ ಕಂಕಣದಾರಿ ನಾನಿರುವೆ ಭಯವೇಕೆ ಮರುಗದಿರೋ ಮಾನವ ಮಾನವ. ಅರ್ಜುನ, ಪರಮಾತ್ಮ, ಯಾರು ಹುಟ್ಟು ಸಾವುಗಳು, ಸೃಷ್ಟಿ ಸ್ಥಿತಿ ಲಯಗಳು, ಅಖಂಡ ಬ್ರಹ್ಮಾಂಡವೇ ನನ್ನ ಉದರದಲ್ಲಿ ಅಡಗಿಸಿಕೊಂಡಿರುವೆನು. ನೆಪ ಮಾತ್ರಕ್ಕೆ ನನ್ನ ಸಹಾಯಕನು ಅಖಂಡ ವಿಜಯನ್ನೂ ಪಡೆಯುವಂತೆ. ಮೇಧಗಳಲ್ಲಿ ಓಂಕಾರನು ನಾನು. ನಿನಗೆ ಅನುಮಾನವಿದ್ದರೆ ಇದೋ ನನ್ನ ವಿಶ್ವರೂಪವನ್ನು ನೋಡು. ಆಹಾ, ಇದು ಎಂಥ ರೂಪವು ಪರಮಾತ್ಮ! ನಾನು ಈ ಕಣ್ಣುಗಳಿಂದ ನೋಡಲಾರೆನು. ನನ್ನ ಕೈ ಕಾಲುಗಳು ಕಲ್ಪಿಸುತ್ತಿರುವುದು. ಏ ಭಕ್ತ ಬಾಂಧವ ತದನಾಮದರ ನಮಸ್ತೆ ನಮಸ್ತೆ ನಾರಾಯಣ ನಮಸ್ತೆ ನಮಸ್ತೆ ಭುವನಾದ ಕರಿಯದಲ್ಲ ಹೀರೋ ಭವನೋ ಕಂಡಿದ್ದು ನೋಡಲು ಭಯದ ಏ ವಿಶ್ವರೂಪ ಪರಮಾತ್ಮ ನೋಡಲು ಭಯದ ಏ ವಿಶ್ವರೂಪ ಅಂತರಂಗ ಅರುಳುತ್ತಿದೆ ಜೋಡಿಸಿ ಕರಗಳ ಮುಗಿದು ಬೇಡುವೆ ನಾನು ನೀನಾದ ದೇವಾ ರಾಮದರದ ಶರಣ ಈ ನಿನ್ನ ರೂಪವ ಕಂಡೆ ನಮಸ್ತೆ ನಮಸ್ತೆ ಆದಿಶೇಷವತಾರ ನಮಸ್ತೆ ನಾರಾಯಣ ನಮಸ್ತೆ ಆದಿಶೇಷವತಾರ ನಮಸ್ತೆ ನಮಃ. ಪರಮಾತ್ಮ, ಎಂಥ ಭಯಂಕರವಾದ ರೂಪವಿದು. ನಾನು ನನ್ನ ಕಣ್ಣುಗಳಿಂದ ನಾನು ನೋಡಲಾರೆನು ಪ್ರಭು, ನೋಡಲಾರೆನು. ನಿನ್ನ ಸೌರ ರೂಪವನ್ನು ತೋರಿಸು ಪರಮಾತ್ಮ. ಅರ್ಜುನ, ಗದಾ ಚಕ್ರ ಶೋಭಿತನಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರಗಳ ಮಧ್ಯದಂತೆ ಕಥಾವೆಷ್ಟವು ಮಾಡಿಕೊಂಡು ಕರ್ಣಧಾರಿಯಾಗಿ ನಿಂತಿರುವೆನು. ಆಜ್ಞೆ ಮಾಧವ. ಪವಿತ್ರ ನಾಮಾಯ ಸಾಧೂಣಾಂ ವಿನಾಶಾಯ ಸಂಸ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ.
ಶಾಂತಿ ಶಾಂತಿಯೇ. ಮಂಗಲಂ ಜಯ ಮಂಗಲೋ ನಾರಾಯಣನಿಗೆ ಜಯ ಮಂಗಲೋ ಮಂಗಲೋ ಜಯ ಮಂಗಲೋ ನಾರಾಯಣನಿಗೆ ಜಯ ಮಂಗಲೋ ಮಂಗಲೋ ಜಯ ಮಂಗಲೋ ನಾರಾಯಣನಿಗೆ ಜಯ ಮಂಗಲೋ ಮಂಗಳಂ ಜಯ ಮಂಗಳಂ ನಾರಾಯಣನಿಗೆ ಜಯ ಮಂಗಳಂ. ಅಖಿಲಾಂಡ ಕೋಟಿ ಅನಾಥ ರಕ್ಷಕ ಅಖಿಲಾಂಡ ಕೋಟಿ ಅನಾಥ ರಕ್ಷಕ ಅಖಿಲಾಂಡ ಕೋಟಿ ಅನಾಥ ರಕ್ಷಕ ಆದರೀಶೋ ಜಗದೀಶ ಆದರೀಶೋ ಜಗದೀಶ. ಮಂಗಲೋ ಜಯ ಮಂಗಲೋ ನಾರಾಯಣನಿಗೆ ಜಯ ಮಂಗಲೋ ಮಂಗಳಂ ಜಯ ಮಂಗಳಂ ನಾರಾಯಣನಿಗೆ ಜಯ ಮಂಗಳಂ. ನಿನ್ನನೆ ನಾವು ನಂಬಿದೆವು ನಿನ್ನನೆ ನಾವು ನಂಬಿದೆವು ನಿನ್ನನೆ ನಾವು ನಂಬಿದೆವು ನಿನ್ನನೆ ನಾವು ನಂಬಿದೆವು ನಿನ್ನನೆ ನಾವು ಪೂಜಿಸುವೆವು ನಿನ್ನನೆ ನಾವು ಭಜಿಸುವೆವು. ಮಂಗಲೋ ಜಯ ಮಂಗಲೋ ನಾರಾಯಣನಿಗೆ ಜಯ ಮಂಗಲೋ ಮಂಗಲೋ ಜಯ ಮಂಗಳಂ ನಾರಾಯಣನಿಗೆ ಜಯ ಮಂಗಳಂ. ಲಕ್ಷ್ಮೀ ಸುತನಿಗೆ ಜಯ ಮಂಗಲೋ ಸುಖನಿಗೆ ಜಯ ಮಂಗಳಂ. ನರಸಿಂಹ ಸ್ವಾಮಿಗೆ ಜಯ ಮಂಗಲೋ ನರಸಿಂಹ ಸ್ವಾಮಿಗೆ ಜಯ ಮಂಗಳಂ. ಚನ್ನಿವೀರ ಸ್ವಾಮಿಗೆ ಜಯ ಮಂಗಲೋ ಚನ್ನಿವೀರ ಸ್ವಾಮಿಗೆ ಜಯ ಮಂಗಳಂ. ಮಾದೇಶ್ವರನಿಗೆ ಜಯ ಮಂಗಲೋ ಮಾದೇಶ್ವರನಿಗೆ ಜಯ ಮಂಗಳಂ. ಜಯ ಇಂದಿರಾರಮಣ ಗೋವಿಂದೋ ಜಾನಕಿ ವರದ ಗೋವಿಂದೋ ಚನ್ನಿವೀರ ಸ್ವಾಮಿ ಪಾದ ಗೋವಿಂದೋ ಗ್ರಾಮ ದೇವತೆಗೆ ಪಾದ ಗೋವಿಂದೋ ಮಾದೇಶ್ವರ ಸ್ವಾಮಿ ಪಾದ ಗೋವಿಂದೋ ನವಗ್ರಹ ಪಾದ ಗೋವಿಂದೋ ಮುಕ್ಕೋಟಿ ದೇವತೆಗೂ ಪಾದ ಗೋವಿಂದೋ ಹರೇ ನಮ ಪಾರ್ವತಿ ಪದೇ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲೋ ಕೌಸಲೇಂದ್ರಾಯ ಮಂಗಲೋ